ಹಲೋ ಆಡುವ ಹಾಗೆ ನೀನಿರುತ್ತಿರುವೆ, ನೀನಾಡಿರುವೆ, ನಾನಾಡುತ್ತಲಿರುವೆ. ನೀನಾಡಿರುವೆ, ನಾನಾಡುತ್ತಲಿರುವೆ, ಎನ್ನಳು ಹಾರಲ್ಲ. ಎನ್ನಳು ಹಾರಲ್ಲ. ದೇವನಿನ್ನ ಜ್ಞಾನ ದೇವಾಂಗ ಬಾಳ, ದೇವನಿನ್ನ ಜ್ಞಾನ ದೇವಾಂಗ ಬಾಳ, ಮಹಾದೇವ ಮಹಾದೇವ. ಮೂಲೋಕದೊಳು ಅಲೆಯುವೆ, ಮೂಲೋಕದೊಳು ಅಲೆಯುವೆ, ಕಲನಾಪ್ರಿಯನೆಂದು ಹೊಗಳಿರುವೆ. ಮೂಲೋಕದೊಳು ಕಲನಾಪ್ರಿಯನೆಂದು ಹೊಗಳಿರುವೆ. ಏನೇ ಬರಲಿ ನಿನ್ನಯ ಬಲವೇ, ಏನೇ ಬರಲಿ ನಿನ್ನಯ ಬಲವೇ, ನಿನ್ನ ಪ್ರಣವವೇ ಲೋಕ ಕಲ್ಯಾಣ. ನೀನೇ ನನ್ನ ಪ್ರಾಣ ಉಮಾ, ದೇವನಿನ್ನ ಜ್ಞಾನ ದೇವಾಂಗ ಬಾಲ, ದೇವನಿನ್ನ ಜ್ಞಾನ ದೇವಾಂಗ ಬಾಲ, ನನ್ನ ಪ್ರಾಣ ಉಮಾ, ಉಮಾರಮಣ, ಉಮಾರಮಣ, ಉಮಾರಮಣ. ಮಹಾದೇವ ಮಹಾದೇವ. ಸಕಲ ಸುರಗಂಧರ್ವ ಅಕ್ಷರ ಮೊದಲಾದ ಅಮರ ದೇವತೆಗಳು ಶಂಕರನು ಶ್ರೀಮನ್ನಾರಾಯಣನು ಶಿವಸತ್ರ ಯಾಗಕ್ಕೆ ಹೋಗುತ್ತಿದ್ದಾಗ ದಾರಿಯಲ್ಲಿ ಭೃಗುರುಜಿಯನ್ನು ಸಂಧಿಸಿ ಆತನ ಪಾದದಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣದತ್ತ ಹೋಗುತ್ತಿರುವರು. ಅತ್ತ ಕಡೆ ದೇವತೆಗಳೆಲ್ಲರೂ ಸೇರಿ ಸತ್ರ ಪೂಜೆಯನ್ನು ಮಾಡಿ ಪರಮೇಶ್ವರನ ಅಗ್ರ ಪೂಜೆಯನ್ನು ಕೊಡಬೇಕೆಂದು ಹಣಿ ಮಾಡಿಕೊಂಡಿರುವರು. ಅದಕ್ಕಾಗಿ ಅಲ್ಲಿಗೆ ಆ ದಕ್ಷ ಬ್ರಹ್ಮನ್ ಬರುವ ಅಧಿಕಾರ ಉಂಟು. ಹೀಗಿರುವಾಗ ದಕ್ಷ ಪರಮೇಶ್ವರನಿಗೆ ಅಗ್ರ ಪೂಜೆಯನ್ನು ಕೊಟ್ಟರೆ ಆ ದಕ್ಷ ಬ್ರಹ್ಮನಿಗೆ ಅಸಮಾಧಾನ ಆದರೂ ಆಗಬಹುದು. ಇರಲಿ, ನಾನೀಗಲೇ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಅದು ಶಿವಭಕ್ತ ಶಿಖಾಮಣಿಯಾದ ದದಿಸಿ ಋಷಿ ಇತ್ತಲೇ ಬರುತ್ತಿರುವರು. ಸುಖವಾಗಿ ಬಾಳು ಶಿವಭಕ್ತ ಶಿಖಾಮಣಿ. ಪರಮೇಶ್ವರ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ಪರಮೇಶ್ವರ ರಾಜ್ಯದಲ್ಲಿ ಹೌದು ದೇವ, ಬ್ರಹ್ಮಾಂಡ ಒಳಗೊಂಡಿರುವ ಈ ಚತುರ್ಪರಾಣ ಪರಮೇಶ್ವರ ನಾಮವರ್ತು ನನ್ನ ಸರ್ವಂಗಳಲ್ಲಿ ಯಾತಿಸಿರುವಾಗ ಸುಖವಲ್ಲದೆ ಮತ್ತೇನು? ದದಿತಿ ದೇವ, ಪರಮೇಶ್ವರ ಭಕ್ತರುಗಳಲ್ಲಿ ನೀನಲ್ಲವೇ ಮೊದಲಿಗನು. ನೀನಿಳಿದ ಸ್ಥಳದಲ್ಲಿ ಶಿವನಿಲ್ಲ, ಆ ಶಿವಸ್ವಾಮಿನ ಸ್ಥಳದಲ್ಲಿ ನೀನಿಲ್ಲ. ಆ ಪರಮೇಶ್ವರನ ಆತ್ಮಲಿಂಗ ಸ್ವರೂಪವು ನೀನು ಆಗಿರುವಾಗ ನಿನ್ನ ಭಾಗ್ಯವನ್ನು ಏನೆಂದು ಹೇಳಲಿ. ಅದರಲ್ಲಿ ತಾವೆಲ್ಲಿಗೆ ಹೋಗುತ್ತಿರುವರೇ? ದೇವಋಷಿ, ಸೂರ್ಯ ಸಮಯ ಅಸ್ತದಲ್ಲಿ ಅನೇಕ ಪಕ್ಷಿಗಳು ಒಂದು ವಿಶಾಲವಾದ ಮರವನ್ನು ಆಚರಿಸಿಕೊಂಡು ಬೆಳಗಾಗುತ್ತಲೇ ಕೆದರಿ ಹಾರುವಂತೆ ಈ ಸುರಭೂಮಿಯ ದೇವತೆಗಳು ತಮ್ಮ ತಮ್ಮ ಜನ್ಮ ಶಾಂತಿಗಾಗಿ ಪರಮೇಶ್ವರನೆಂಬ ವಿಶಾಲ ವೃಕ್ಷವನ್ನು ಆಚರಿಸಿಕೊಂಡು
ಶ್ರವಣಶೀಲದಲ್ಲಿ ಸೇರುತ್ತಿರುವರು. ಅದು ಅಲ್ಲದೆ ಆ ಪವಿತ್ರವಾದ ಶಿವಕ್ಕೆ ಹೋಗುತ್ತಿರುವರು. ಬಹಳ ಸಂತೋಷ, ಬಹಳ ಸಂತೋಷ. ಶಿವಭಕ್ತನೇ, ನಿಮ್ಮಿಂದ ಪರಿಶೋಧಿಸಲ್ಪಡುವ ಆ ಶಿವಕ್ಷೇತ್ರಾಗವನ್ನು ನೋಡಲು ನಾನೀಗಲೇ ಕೈಲಾಸ ಮಾರ್ಗವಾಗಿ ಹೋಗುವೆನು. ನಾರಾಯಣ ಲೀಲೆ ಲೀಲೆ ಮಹಾದೇವ ಮಹಾದೇವ. ಸಂಸಾರ ಚಕ್ರದ ಅಂಗನ ದೂರ ಮಾಡಿ ದುರ್ಗಮವನ್ನೇ ವೆಟ್ಟಿ ಪರಿಹೋಸಲ್ಪಡುವ ಸುಖನಂತೆ ಮೋಗ ರಾಗದಿಂದ ಕೂಡಿದ ನನ್ನ ಶರೀರ ಮಧ್ಯದಲ್ಲಿ ಶಿವಭಕ್ತಿ ಮಾರ್ಗವನ್ನು ಬೆಳಗುತ್ತ ಸಂಚರಿಸಿರುವನು. ಹಾವನಲ್ಲವೇ ಈ ಜಗತ್ತಿನ ಧರ್ಮಗಳನ್ನು ಸರಿಗಳಿಸುವ ಬ್ರಹ್ಮಚಾರಿ. ಹಾವನಿಂದ ಪರಿಹರಿಸಲ್ಪಡುವ ಆ ಸತ್ಯಗ್ರಹಕ್ಕೆ ಹೋಗಿ ಆ ಸತ್ಯಾಗ್ರಹ ಸಂಭ್ರಮಕ್ಕೆ ಹೋಗಿ ಶಿವಪ್ರಸಾದವನ್ನು ಸೇವಿಸಿ ದಕ್ಷದೇವನಿಗೆ ನಮಸ್ಕರಿಸುವೆವು. ವಿಜಯ್ ಭವ. ವಿವೇಕಿಸ ದಕ್ಷ ಬ್ರಹ್ಮ, ಕಿರಿದಿಯಾದ ಒಡಬೀಜವು ವಿಶಾಲವಾದ ಮರವನ್ನು ಹೊಂದುತ್ತದೆ, ಆದರೆ ವೃಕ್ಷವನ್ನೊಳಗೊಂಡ ದ್ವಿಜಕ್ಕೆ ಕೊಂದಿಲ್ಲ. ಜಾಲಬ್ರಹ್ಮದೇವ, ನಾನು ಬರುತ್ತೇನೆಂದು ನಿನ್ನೊಡನೆ ಹೇಳಿಲ್ಲವೇ?
ಮಲನ ದಕ್ಷಪತಿ ಶಿರೋಲ ಸತೋಮಲ ದೇವೇಂದ್ರ ದೇವತೆಗಳ ಸಮ್ಮೇಳನದಲ್ಲಿ ಆದರೂ ಕಾರ್ಯವು ಮುಂಚಿತು. ಏನು ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತು ಉಲ್ಲಂಘನೆಯೇ? ಸಂಶಯವೇನು ದಕ್ಷ ಬ್ರಹ್ಮ? ಶಾಂತನಾಗ ದಕ್ಷ ಬ್ರಹ್ಮ, ಶಾಂತಿಯೇ ನೆಲೆಸಿರುವಾಗ ಶಾಂತಮೂರ್ತಿಯ ಮುಂಗಡಿಯಲ್ಲಿ ದಿಟ್ಟತನವೇ? ಪರಮೇಶ್ವೇ, ನೆರೆದ ಸುರಗಂಧರ್ವ ಗುಂಪಿನಲ್ಲಿ ನೀನೊಬ್ಬ ಹಿರಿಯನೆಂದು ಸುಮ್ಮನೆ ಇರಬೇಕಾಗಿದೆ. ಸಾಕು, ಬಾಯಿ ಮುಚ್ಚು. ಮುಂದುವರಿಯಬೇಡ ದಕ್ಷ ಬ್ರಹ್ಮ. ಮುಂದುವರಿದರೆ ಮಹೇಶನ ಭಯವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ನಿನ್ನ ಹಿತಕ್ಕಾಗಿ ಮಾತನಾಡಿದನು. ಅದನ್ನು ನಾನು ಬಲ್ಲೆನು. ಆ ಶಿವ ಈ ಶಿವ ಸದಾಶಿವನೆಂದು ಹೊಗಳುತ್ತಿರುವರಲ್ಲ, ಅವನೆಲ್ಲಿ? ಆ ಶಾಂಬ ಶಿವ. ಅಲ್ಲಿ ನೋಡು ದಕ್ಷ ಬ್ರಹ್ಮ, ಅಕ್ಷಮಾಲಾಧಾರನು ಬಸಿದಾಂಗ ಭೂಷಿತನಾದ ಸದಾಶಿವನು ಅದೆಷ್ಟು ದಕ್ಷತೆಯಿಂದ ಕುಳಿತಿರುವನು. ದಕ್ಷ ಬ್ರಹ್ಮನ ಜಾಮಾತನಂತೆ. ದಕ್ಷ ಬ್ರಹ್ಮನ ಜಾಮಾತ, ದಕ್ಷ ಬ್ರಹ್ಮನ ಜಾಮಾತ. ಭೃಗುದೇವ, ಆ ನೆರೆದ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ನಮ್ರತೆಯಿಂದ ನಮಸ್ಕರಿಸುತ್ತಿರುವಾಗ ಅವನೇಕೆ ನಮಸ್ಕರಿಸ ಸ್ತಬ್ಧನಾಗಿ ಕುಳಿತಿರುವನು? ದಕ್ಷ ರಾಜ, ಅದೊಂದು ಅಳಿಯ ಮಾವಂದಿರ ಮೌನ ಭಾವ. ಋಷಿದೇವ, ಅದನ್ನು ನಾನು ಬಲ್ಲೆನು. ಬಾಯಲ್ಲಿ ಮೌನವಾಗಿದ್ದರೆ ಅದೇ ಕೈಯಲ್ಲೇಕೆ ನಮಸ್ಕರಿಸಬಾರದು? ಅವನೇನು ಸದಾಶಿವನೇ ಅಲ್ಲ, ಅವನೋರ್ವ ಸುರವೇಶವನ್ನು ಧರಿಸಿರೋ ಮೂಗು ಮಾರಿ. ಮಾರಿ ಎಂದೆನ್ನಬೇಡ ಮಹಾದೇವನನ್ನು. ಮಾರಿಯಂತೆ ಮುರಿದು ಮೊರದೇಳುವ ಮನವನ್ನು ಮನ್ನಿಸಿ ಮಹಾದೇವನ ಭಕ್ತಿಯಲ್ಲಿ ಮನವಿಡಬೇಕು. ಪರಮೇಶ್ವರಿ, ಇನ್ನು ಮುಂಗಡೆಯಲ್ಲಿ ಮಹಾದೇವನಿಗೆ ಮತ್ತೊಂದು ಪ್ರಾಯಶ್ಚಿತ್ತವನ್ನು ಕಲ್ಪಿಸುವೆನು. ಬೃಢನಾಳು ಕಡುತ್ತರ ಬೃಢ ವೈರವು, ಬೃಢನಾಳು ಕಡುತ್ತರ ಬೃಢ ವೈರವು, ಬೃಢನ ತರಿವ ದೂರ ತೀರನು. ಬೃಢನಾಳು ಕಡುತ್ತರ ಬೃಢ ವೈರವು, ಬೃಢನ ತರಿವ ದೂರ ತೀರನು. ಬೃಢನನ್ನು ಬಂಧಿಸಿ ಮುದದಳು ಪದವ ಮತ್ತಿವೆ ಬರದಿಂದ. ಗುರುದೇವ, ಬೃಢನನ್ನು ಬಂಧಿಸಿ ಮುದದಳು ರಂದಿವೆ ಮದವ ಮತ್ತಿವೆ ಬರದಿಂದ. ಕಳೆದು ಕೆಳಗಿನ ಬೃಢಾಳಿ ವೀರನ, ಕಳೆದು ಕೆಳಗಿನ ಬೃಢಾಳಿ ವೀರನ ಕಡಕ್ಕಾಡಿಯಲ್ಲಿ ಜಯಿಸುವೆ, ಕಡಕ್ಕಾಡಿಯಲ್ಲಿ ಜಯಿಸುವೆ. ಸನಾತನಂ ವಿಧಾನಿಪೆ ಮತಾಂಧನಂ ಬೇಡೋವೆನೆ. ಸನಾತನಂ ವಿಧಾನಿಪೆ ಮತಾಂಧನಂ ಬೇಡೋವೆನೆ. ಬೃಢನಾಳು ಕಡುತ್ತರ ಬೃಢ ವೈರವು, ಬೃಢನನ್ನು ಬಂಧಿಸಿ ಮುದದಳು ರಂಜಿಪೆ ಮದವ ಬೃಢನನ್ನು ಬಂಧಿಸಿ ಮುದದಳು ರಂಜಿಪೆ ಮದವ ಮತ್ತಿವೆ ಬರದಿಂದ. ಕಡದು ಕೆಳಗಿನ ಬೃಢಾಳಿ ವೀರನ, ಕಡದು ಕೆಳಗಿನ ಬೃಢಾಳಿ ವೀರನ
ಚಾಂದನು ಬಿಡುವೆನೆ ಬುಡನೊಳು ಪಡುತ್ತರ ಬುಡ ವೈರವು ಬುಡ ವೈರವು ಬುಡ ವೈರವು. ನಾಗಭೂಷಣ ನಟರಾಜನಲ್ಲಿ ನಿನಗೆ ವೈರತ್ವವೂ ಬೇಡ. ಕ್ಷೀರಶೈನ ನಾಗಾಭೂಷಣ ನಟರಾಜನನ್ನು ಹೊಗಳುವ ನಾಟ್ಯರಾಣಿ, ಇದೆಲ್ಲ ನಿನ್ನ ಕ್ಷೀರಾಬ್ದಿಯ ರಂಗಭೂಮಿ. ಕೇಳಿದೆಯಾ ಭೃಗುದೇವ ಈ ದೇವತೆಗಳ ಮಾತನ್ನು? ದಕ್ಷರಾಜ ಸದಾಶಿವನು ನಾಗಾಭರಣ ಶೃಂಗಾರನಲ್ಲವೇ? ಆಭರಣದ ಅಲಂಕಾರವನ್ನು ತಿಳಿಯದೆ ಸಣ್ಣ ಸಣ್ಣ ಕಾಯಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೊರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೇ ದಿನದ ಸರ್ಪವನ್ನು ಸುತ್ತಿಕೊಂಡು ಈ ದರಿದ್ರ ಪರಶಿವನು ಶೃಂಗಾರ ಭೂಷಿತನೇ. ಭಸ್ಮಭೂಷಿತನಾದ ಭವದೂರನನ್ನು ನಿರಾಕರಿಸಬೇಡ. ನಿನ್ನ ಭವ ಬಂದ ಮಾಸವನ್ನು ಬಿಡಿಸಿದ ಪಾವನ ಮೂರ್ತಿಯಲ್ಲಿ ಕುತೂಹಲ ಮಾಡಬೇಡ ದಕ್ಷ. ದಾದೇಚೆ ಸಂಬಳವಿಲ್ಲದೆ ಹೊಗಳು ಹೊಗಳು ಬಟ್ಟ ನೀನಾದೆ ಸಾಂಬ ಶಿವನಿಗೆ. ಉಡುವುದಕ್ಕೆ ಬಟ್ಟೆ ಇಲ್ಲದೆ ಮಾರುದ್ದ ಕೊಯ್ಪೆಯನ್ನು ಕಟ್ಟಿಕೊಂಡು ಶರೀರಕ್ಕೆ ಎಣದ ಬೂದಿಯನ್ನು ಬಳೆದುಕೊಂಡು ಕೈಯಲ್ಲಿ ಒಂದು ಕಬ್ಬಿಣದ ಸಲಾಕೆಯನ್ನು ಹಿಡಿದು ಬೀದಿ ಬೀದಿಗಳಲ್ಲಿ ಅಲೆದಾಡುವ ಭಿಕ್ಷುಕನು ನಿನಗೆ ಭಸ್ಮಭೂಷಿತನೇ. ದಕ್ಷರಾಜ ಕನಕ ಮಂದಿರನೆಂದು ಭಕ್ತಾಧೀನನೆಂದು ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಸತಿಯನ್ನು ವಿವಾಹ ಮಾಡಿದ ವೈಭವದ ಮಾತನ್ನು ಮರೆತೆಯ? ಅದೊಂದು ಗತಿಸಿದ ವೈಭವದ ಮಾತಾಗಿರುವುದು. ನಾ ಕೊಟ್ಟೆ ಮಗಳನ್ನು ಓರು ಮಶಾಣವಾಸಿಗೆ ಹಸುಬೆಯನ್ನು ಸಂತೆಗೆ ಒತ್ತು ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಬಂಡ ಪರಶಿವನಿಗೆ, ಅಲ್ಲದೆ ಮರುಳಾದ ಮಗಳನ್ನು ವಿವಾಹ ಮಾಡಿ ಅಂಕೆ ಶಂಕೆ ಇಲ್ಲದ ರುದ್ರನಿಗೆ. ದೇವ ಜಂಬುಕದ ಕೂಗು ಮಗಳಾದ ಸತ್ಯನ ನೋಡು ಶಾಂತನಾಗು. ಸ್ತಬ್ಧನಾಗೋ. ನೀ ನನ್ನ ಸಹಮಿತ್ರನೆಂದು ಸುಮ್ಮನೆ ಇರಬೇಕಾಗಿದೆ, ಇಲ್ಲವಾದರೆ ನಿನಗೆ ಸಾಕು ಬಾಯಿ ಮುಚ್ಚು. ಭೃಗುದೇವ ಅನ್ನವನ್ನು ತಿನ್ನುವುದಕ್ಕೆ ಮೊದಲು ಹಾಳೆಯನ್ನು ನಾಯಿ ಮುಟ್ಟಿದೆ ಅಂತಾಯ್ತು ಈ ಯಜ್ಞ ಸಮಾರಂಭ. ನಡೆಯರಿ, ಇನ್ನು ಮುಂದಿನ ಕಾರ್ಯದಲ್ಲಿ ವರ್ತಿಸೋಣ. ಸದಾಶಿವ ಮೂರ್ತಿ ಮನಬಂದಂತ ಮಾತನಾಡಿದ ದಕ್ಷನ ಮಾತಿನಲ್ಲಿ ಮನನೊಯಿಸಬಾರದು. ಸರ್ವೇಶ್ವರ ಸದಾ ರಾಜಸದಿಂದ ಕೂಡಿದ ದಕ್ಷ ಬ್ರಹ್ಮನ ಮಾತು ಕಠಿಣವಾದ ಮಾತನ್ನು ಮನ್ನಿಸಿ ದೇವತೆಗಳಿಗೆ ಅಭಯವನ್ನು ಕೊಡಬೇಕೆಂದು ಬೇಡುವೆನು. ಮಧುಮುಖರ ಮಾತಿಗೆ ಮರುಕಲೇಕೆ ಜನಾರ್ದನ? ಮಧುಮುಖರು ಮಾತ್ರವಾದ ಕಷ್ಟಕ್ಕೆ ಈಡಾಗುವರು. ಅವರ ಮುಂದಿನ ಕಾಲಚಕ್ರ ಗತಿಯಲ್ಲಿ ದೇವತೆಗಳಾದ ನೀವು ಸುಖಿಯಾಗಿ ಬಾಳಿ ನಿಮಗೆ ಅಭಯನ್ನು ಇಟ್ಟಿರುವೆ. ಕಂಡೆನಯ್ಯ ಶಿವನ ಕಣ್ಣಾರ, ಕಂಡೆನಯ್ಯ ಶಿವನ ಕಣ್ಣು ಮುರುಳ್ಳವನ ಶಂಕರನ, ಕಂಡೆನಯ್ಯ ಶಿವನ. ತೊಡೆಯಳು ಗೌರಿಯೋ ಜಡೆಯಳು ಗಂಗೆಯೋ, ತೊಡೆಯಳು ಗೌರಿಯೋ ಜಡೆಯಳು ಗಂಗೆಯೋ ಕಣ್ಣು ಮುರುಳ್ಳವನ ಶಂಕರನ, ಕಣ್ಣು ಮುರುಳ್ಳವನ ಶಂಕರನ, ಕಂಡೆನಯ್ಯ ಶಿವನ ಕಣ್ಣಾರ, ಕಂಡೆನಯ್ಯ ಶಿವನ. ಭಕ್ತೋದಾರನ ಭವಭಯಾರನ, ಭಕ್ತೋದಾರನ ಭವಭಯಾರನ, ಸೃಷ್ಟಿಕರ್ತೃ ಶಿವನ ಶಂಕರನ, ಸೃಷ್ಟಿಕರ್ತೃ ಶಿವನ ಶಂಕರನ, ಕಂಡೆನಯ್ಯ ಶಿವನ ಕಣ್ಣಾರ, ಕಂಡೆನಯ್ಯ ಶಿವನ.
ಪಾದಾವರ ಪಾದವ ಪೂಜಿತ ಶಿವ ಪಾದಾವರ ಪಾದವ ಪೂಜಿತ ಲಿಂಗರಾಜನಿಂದ ಮನೆ ದೇವ ಲಿಂಗರಾಜನಿಂದ ಮನೆ ದೇವ ಶರಣಾಪತಿ ಮಹಾದೇವ ಸಕಲ ಸುರಗಂಧರ್ವ ಯಕ್ಷರ ಮೊದಲಾದ ಅಮರ ದೇವತೆಗಳು ಒಂದು ಸುಪ್ರಸಿದ್ಧವಾದ ಶಿವಧರ್ಮವನ್ನು ಸ್ಥಾಪಿಸಬೇಕೆಂದ ದೇವತೆಗಳ ಮನಾವಿಲಾಸವು ಸುರಸತ್ರ ಸಂಭ್ರಮದಲ್ಲಿ ಗರುಡ ಗರ್ಭ ಭಾಗವಾದಂತೆ ದಕ್ಷನ ಅಹಂಕಾರವು ನಾಶವಾಯಿತು. ಪರಮೇಶ್ವರನ ಮೇಲೆ ಕುಪಿತನಾದ ಆ ದಕ್ಷ ಬ್ರಹ್ಮನು ಏನೇನು ದುರಾಲೋಚನೆಗಳನ್ನು ಮಾಡುತ್ತಿರುವನು. ಇರಲಿ, ನಾನಿಗೆ ಹೋಗಿ ನೋಡಿಕೊಂಡು ಬರುವೆನು. ಮಹಾದೇವ ಮಹಾದೇವ. ಜಗದೀಶ ನಾಡುವ ಜಗವೇ ನಾಟಕರಂಗ ಹರಿಕುಲ ಕಂಠೀರವ ರಾಜತೃಂಗ ಪುಂಗ ವಿಹಾರ ಸುರಹಂಸ ಮಾನಸೋದ್ಭವ ದಕ್ಷ ರಾಜೇಂದ್ರ ಸುರಹಂಸ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ.
ನವಶಕ್ತಿಗಳ ಭ್ರೂಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ಧೀರನ್ಗೆ ಸೂರಸತ್ರದಲ್ಲಿ ಪ್ರಪಂಚನ, ಜಂಜಾವಾತಕ್ಕೆ ಶಿಲಿಕೆ ಹಸುಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಗುದ್ಧಾವಾಯಸುಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ಧೀರನ್ಗೆ ಸೂರಸತ್ರದಲ್ಲಿ ಪ್ರಪಂಚನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರದೋಳುತ್ತಿರುವ ಆತ್ಮತಿಮ ಪ್ರತಾಪ ಚಲದಂಕನಿಗೆ ಸೂರಸತ್ರದಲ್ಲಿ ಪ್ರಪಂಚನ. ಈ ದಕ್ಷೇಂದ್ರ ಧರಿಸಿಪನಿ ಕರದೋಳ್ ಕಾಲ ಭೈರವ್ಯ ಉರಿ ಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರುಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿಯಿಂ ಪ್ರಜ್ವಲಿಸುತ್ತಿದ್ದ ಧೀರನ್ಗೆ ಸೂರಸತ್ರದಲ್ಲಿ ಪ್ರಪಂಚನ. ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧನನ ನೆಗೆಗೆಡಲು ನೆನಸಾಯ್ತು ಭೃಗುದೇವ. ಅಷ್ಟು ಮಾತ್ರಕ್ಕೆ ನವಬನೋದಿ ನಾಯಕನಾದ ಏನೋ ವ್ಯತ್ಯಾಸ ಯೋಚಿಸಬಾರದು. ದೇವ ಜಂಬುಕದ ಕೂಗು ಗಗನಕ್ಕೆ ಕೆಲಸುವುದೇ, ಅಂದ ಮೇಲೆ ದೇವತೆಗಳಿಂದ ಮತ್ತೇನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ನೀ ಭೃಗುದೇವ. ಆತ್ಮ ಅತ್ಯಪಮಾನದಲ್ಲಿ ತೇಲಾಡುತ್ತಿದ್ದ ಹಿಂದಿರುಗಿ ನೋಡಿ, ಪ್ರತಿಯೊಂದು ಹೆಜ್ಜೆಗೂ ಅತ್ಯಪಮಾನವಾಯಿತು. ರಾಜೇಂದ್ರ ಶಾಂತನಾಗು. ಅಪಮಾನ ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ತಾವಾಜ್ಞೆತೆ ದಗದಗಿಸಲು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಕರಖಡ್ಗವನ್ನು ಸಪ್ತಾಂಬುದಿಯಲ್ಲಿ ಎತ್ತಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು. ಅದೊಂದು ನವಬರ್ಮಳ ಕಳಕಿನ ಚಿಂತೆ. ಆ ಚಿಂತೆ ಭೃಗುದೇವರಿಗೆ ಮೀಸಲಾಗಿರುವುದು. ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದ ನೀ ಭೃಗುದೇವ. ಆತ್ಮಹತ್ಯಪಮಾನದಲ್ಲಿ ತೇಲಾಡುತ್ತಿದ್ದ ದಕ್ಷನ ವೀರರಸವು ಸಾರವಾಯಿತು. ಎಂದೆಂದಿಗೂ ಬ್ರಹ್ಮಯಜ್ಞ ಬಂಧಿತನಾದ ಭೃಗುದೇವನು ಚಕಿತನಲ್ಲ. ಅಂದಿನ ದಿನವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರೋ ಅಗ್ನಿಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆ ಎದ್ದು ಮಿನುಗಾತು. ದಕ್ಷ ಯಜ್ಞ ಅದನ್ನು ಮಾಡುವರ್ಯಾರು? ಭಯಂಕರನಾದ ಭೃಗು. ದಕ್ಷ ಸಿಡಿನಿನ ಸರಣಿಯ ಗತಿಯನ್ನು ಹೊಂದಿದ ಬೂದರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಅದು ಸಾಧ್ಯವೇ? ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ನನಗೆ. ಒಂದೆರಡು ದಿವಸದಲ್ಲಿ ಮಾರಣ ಮಹಾಯಜ್ಞವನ್ನು ಹೂಡುವೆನು. ಪರಶಿವನ ರಕ್ತ ರಸದಿಂದ ಸಮ್ಮಿಳಿತವಾದ ಸಮ್ಮಿತ್ತುಗಳೇ ಅದಕ್ಕೆ ಅವಿರ್ಭಾಗ. ಸಭಂಗಳದಿ ಭಯವನ್ನಾಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ. ಭೃಗುದೇವ ದಕ್ಷರಾಜ ಸಭಂಗಳದಿ ಭಯವನ್ನಾಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ. ಮನಸ್ಸಿನ ಧೂಂಬನಾದ ಭೂತ ಬರೆಯಲು ದರದಿ ದೂರದಿ ಶಿರವರಿದು ಮೇರೆತನೆ ಸಭಂಗಳದಿ ಭಯವನ್ನಾಂತು ದಗದಗಿಸೆ, ಸಭಾ ಭೂಮಿ ಭಯ ದಗದಗಿಸೆ.
ಪರಿಭವ ವಿರಚಿತ ಭೂಯ ದೈತಿ ಮೆರವೇ ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭೂಯ ದೈತಿ ಮೆರವೇ ಸರ ದೀಪ ಕಡು ಕಡು ಸರದ ಕುಂಡಲ ಸದನಕ್ಕೆ ನಿಂತಿದೆ ಬಲ ಬಲ ಹೃದಯಕ್ಕೆ ನಿಂತಿದೆ ತಪಂಗಳದಿ ಭಯವನ್ನಾಂತು ದಗದಗಿಸೆ ತಪ ಭೂಮಿ ಭಯ ದಗದಗಿಸೆ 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 ದಗದಗಿಸೆ. ಅವಿರ್ಭಾಗದ ವಿಜಯಘೋಷದ ನಾಟ್ಮಾತ್ಮರು ಇತ್ತಲೇ ಬರುತ್ತಿರುವರು. ಬರಲಿ, ಬಹಳ ಸಂತೋಷ. ಮಂಗಳಾನಿತಿ ದಕ್ಷ ಬ್ರಹ್ಮ ಭೃಗು ಜಾಲ ಮರಿಚಿಗೆ ಬ್ರಹ್ಮನಲ್ಲಿ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ, ನಾನು ಓರ್ವ ಹಠಭಾಗ್ಯ. ಅದೇಕೆ? ದೇವ ಸತ್ಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಭೃಗುದೇವರುಗಳು ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ನಾಳೆ ಬೈಗಂದನೆ ಹೂಡುವೆನು ದಕ್ಷ ಮಾರಣ ಮಹಾಯಜ್ಞವನ್ನು. ಊಡಲೇಬೇಕು ದಕ್ಷನಿಗಾಗಿ ಮಹಾಯಜ್ಞವನ್ನು ಊಡುವರಾರು ತಾವಲ್ಲವೇ ಭೃಗುದೇವ? ಹೌದು ನಾರದ ಬ್ರಹ್ಮ, ನಮಗಾದ ಅಪಮಾನವು ನಿನಗಿಲ್ಲವೇ? ಅದಕ್ಕಾಗಿ ನಾನಿಲ್ಲಿಗೆ ಬಂದಿರುವೆನು. ನಾನಲ್ಲದೆ ಮತ್ತಾರು ನಿಮ್ಮ ವಿದೇಶಿಗಳು ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ? ಸಂಚಾರಿ, ಮಾರಣ ಮಹಾಯಜ್ಞ ಸಮಾರಂಭವನ್ನು ದೇವಲೋಕದಲ್ಲಿ 2 ಪರಶಿವನ ಪರಮಾವಧಿ ನೋಡಿ ಯಕ್ಷಗಂಧರ್ವರು ದೇವತೆಗಳು ಸಂತೋಷ ಪಡಲಿ. ಏನು ಪರಶಿವನ ಪರಮಾವಧಿ? ಇದು ನಿಶ್ಚಯವೇ? ನಿಶ್ಚಯವಾದರ ಜಾಮಾತ ಶಿವನೆಂದು ನಿನಗೆ ಭಯವೇ? ಭಯ ಭಯ ಈ ದುರಧೀರನ ಮುಂಗಡೆಯಲ್ಲಿ ಎತ್ತಬೇಡಿ. ಹಿರನಾಗು ದಕ್ಷ ಬ್ರಹ್ಮ ಗೋಮೇದಿಗ ಪುಸ್ತರಾಗಳ ಸಾಲು ನೆಲಗಟ್ಟಿನಿಂದ ರಂಜಿಸಲು ಯಜ್ಞ ಶಾಲೆ ಮುತ್ತು ರಕ್ತ ಮುದ್ರ ವೈಡೂರ್ಯಗಳಿಂದ ಯೋಜನ ರಂಗವಲ್ಲಿಗಳಿಂದ ಅಲಂಕರಿಸಲು ಈ ಯಜ್ಞ ಶಾಲೆ ಶೂಲಪಾಣಿ ರುಂಡವನ್ನು ತರಿದು ಓರ್ವನು ನಿನಗೆ ಆಗ ಮಂಟಪದಲ್ಲಿ ಇದೆ ಈ ಭೃಗುದೇವರ ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನ ಅಭಯ. ಒಳ್ಳೆಯ ಅಭಯ ಪ್ರಧಾನ. ಭೃಗುದಕ್ಷರ ಹಂತಕ್ಕೆ ಸರಿಯಾದ ಅಭಯ ಪ್ರಧಾನ. ಅಭಯವಿಂದು ಶಿವ ಸಮಾಧಿಯ ಮರಣಭೂಮಿ. ಆ ಮರಣ ಭೂಮಿಯಲ್ಲಿ ಧನ್ಯನಾದನು ಈ ದಕ್ಷ ಬ್ರಹ್ಮ. ಬ್ರಹ್ಮಚಾರ್ಯ ಆಶೀರ್ವಾದ ಸಂಧಿಸುವೆನು ಜೂರ್ಜಟೆ ಯಜ್ಞ ಭೂಮಿಯಲ್ಲಿ. ಭೃಗುದೇವ, ದೀಕ್ಷಾಬದ್ಧನಾದ ದಕ್ಷನಿಗೆ ಕಲ್ಯಾಣವನ್ನು ಮಾಡು. ವಿಜಯ್ ಭವ. ಭೃಗು ಆಜ್ಞೆ ಅಂತಲೇ ನಾನೀಗಲೇ ದಕ್ಷ ಯಜ್ಞವನ್ನು ಹೂಡುವೆನು. ಜೈ ಭೈರವಿ. ಸಾರ್ವಭೌಮ
ದಗದಗಿಸಿ ಮರವ ಕಟ್ಟುವ ಕ್ರತುವ ನಾ ನಡೆಸಿ ನೋಡುವೆ ದಾರಿಯೋ ದಗದಗಿಸಿ ಮರವ ಕಟ್ಟುವ ಜಗತ್ತೋರನ ಜಗತ್ತಯಗನ ವಿಹಾರ ವಿರೋಧ ವಿಡಂಬನ ಜಗತ್ತೋರನ ಜಗತ್ತಯಗನ ವಿಹಾರ ವಿರೋಧ ವಿಡಂಬನ ಶರ ಮರಣ ಜಯ ವಿಜಾತ ಮೃಗುವರ ಶರ ಮರಣ ಜಯ ವಿಜಾತ ಮೃಗುವ ಮನಸ್ಸಾದಿಗಳ ಸಾಹಸ ಕೃತುವ ನಾ ನಡೆಸಿ ನೋಡುವ ದಾರಿಯೋ ದಗದಗಿಸಿ ಮರವ ಕಟ್ಟುವ ನನ್ನ ಆಶ್ರಮಕ್ಕೆ ಲಕ್ಷ್ಮೀಶ್ವರನನ್ನು ಬಂದ ಪರಶಿವನು ತನ್ನ ಹಣೆಗಣ್ಣನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಅಂಗಾಲಿನ ನೇತ್ರವನ್ನು ಕೀಳಿಸಿದನು. ಅಲ್ಲದೆ ನನ್ನಿನ ಶರಣದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ಅನಿವಾರ್ಯವಾಗಿ ಹೆಚ್ಚಿದವು. ಯಾವುದಕ್ಕೂ ಪರಶಿವನು ಮಾತನಾಡಲಿಲ್ಲ. ದಕ್ಷನಾದರೂ ಅವನಲ್ಲಿ ವೈರತ್ವವನ್ನು ಸಾಧಿಸಲು ಹೊರಟಿರುವನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ ಬ್ರಹ್ಮನು ಇತ್ತಲೇ ಬರುತ್ತಿರುವನು. ಭೃಗುದೇವನಿಗೆ ನಮಸ್ಕರಿಸುವನು. ಭಾ ಜಾಲ ಬ್ರಹ್ಮ ಭಾ ಸುಖಿಯಾಗಿರುವನ ದಕ್ಷ ಬ್ರಹ್ಮ ಸುಖಿಯಾಗಿರುವನು. ನಿಮ್ಮನ್ನು ಭೃಗುದೇವ ಪ್ರತಿಗರಿಸಿ ಬೃಂಗಾರ ವೈಭವನು. ಭೃಗುದೇವ ಪ್ರತಿಗರಿಸಿ ಬೃಂಗಾರ ವೈಭವನು. ಭೃಗುವಂತ ಯಜ್ಞವನ್ನು ಭೃಗುವಿಂದ ಮಾಡಿದನು. ಭೃಗುಮಂತ್ರ ಯಜ್ಞವನ್ನು ಭೃಗುವಿಂದ ಮಾಡಿದನು. ಭೃಗುದೇವ ಪ್ರತಿಗರಿಸಿ ಅಗ್ರ ಪೂಜೆಯಲಾದ ಉಗ್ರದಲ್ಲಿ ದಕ್ಷಪತಿ. ಅಗ್ರ ಪೂಜೆಯಲಾದ ಉಗ್ರದಲ್ಲಿ ದಕ್ಷಪತಿ. ಯಾವ ರೂಪಿನಲ್ಲಿ ಭೃಗುವಿಂದ ಮಾಡಿದನು. ಯಾವ ರೂಪಿನಲ್ಲಿ ಭೃಗುವಿಂದ ಮಾಡಿದನು. ಭೃಗುದೇವ ಪ್ರತಿಗರಿಸಿ ಬಹಳ ಸಂತೋಷ. ಬಾಯಾರಿಕೆಯಿಂದ ಬಳಲುತ್ತಿರುವವನಿಗೆ ಮಂದ ಮಾರುತಿಯಿಂದ ಕೂಡಿ ಪರಿಶೋಭಿಸುತ್ತಿರುವ ಪದ್ಮಾಕರನನ್ನು ಕಂಡದ್ದಾಯಿತು. ಅದಿರಲಿ, ಆ ದಕ್ಷ ಬ್ರಹ್ಮನಲ್ಲಿರುವನು. ದಕ್ಷ ಬ್ರಹ್ಮನು ಯಜ್ಞಶಾಲಿಗೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿರೋನು. ತಾನು ವೇದವತಿ ನೋಡಿಕೊಂಡು ಬರುವೆನೆಂದು ಹೋದನು. ಜಾಲ ಬ್ರಹ್ಮ ದಕ್ಷನ ಜಾಮಾತರೆಲ್ಲರೂ ಬಂದಿರುವರು. ಅವನ ಸಹಚರ ಮಕ್ಕಳು ಯಜ್ಞ ಶಾಲೆಯಲ್ಲಿ ಪರಿಶೋಭಿಸುತ್ತಿರುವರೆ. ಇದರಲ್ಲಿ ಮುಖ್ಯವಾದ ಅಂಶವೇನೆಂದರೆ ದದೀಚಿ ಋಷಿಯು ಬರಲೇಬೇಕು. ನೀನೀಗಲೂ ಹೋಗಿ ದದೀಚಿಯನ್ನು ಕರೆದುಕೊಂಡು ಬಾ. ಭೃಗುದೇವ, ದಕ್ಷನು ಮಾಡಿದರೆ ಯಾಗಕ್ಕೆ ದದೀಚು ಬೇಕಾಗಿಲ್ಲ. ಜಾಲ ಬ್ರಹ್ಮ ಅವನು ಬಂದರು ಬಾರದ ಇದ್ದರು ನೆಪ ಮಾತ್ರಕ್ಕೆ ಕರೆಯಬೇಕು. ನೀನೀಗಲೇ ಹೋಗಿ ದದೀಚನ್ನು ಕರೆದುಕೊಂಡು ಬಾ. ಆಗಬಹುದು. ಹರಿವರ ಧರಣಿಯಾಗಬೇಕು
ದಗಿಸಿ ನಡೆಯುವ ತತ್ವ. ಶಿವನೇ ಭವಹರನೇ ಪಿತಾಂಬರನೇ ಜಟಾಧರನೇ ನೀಲಕಂಠ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ಶಿವನೇ ಭವಹರನೇ ಪಿತಾಂಬರನೇ ಜಟಾಧರನೇ ನೀಲಕಂಠ ಗದಕರ್ಮಾಂಬರನೇ ಶಿವನೇ ಭವಹರನೇ ಪಿತಾಂಬರನೇ ಜಟಾಧರನೇ ನೀಲಕಂಠ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ಮಹಾದೇವನ ವಿಶ್ವವಿನಾಥನ ಶರಣಯೋ ಆನಂದಕಾರಿ ಸೇವೆ ಭವತಾಪಾರಿ ಭಕ್ತರ ದಾರಿ. ಮಹಾದೇವನ ವಿಶ್ವವಿನಾಥನ ಶರಣಯೋ ಆನಂದಕಾರಿ ಸೇವೆ ಭವತಾಪಾರಿ ಭಕ್ತರ ದಾರಿ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ವಿಮಲ ಕಂಕಲ ಶರಣಾಸ್ಥಳ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ಶಿವನೇ ಭವಹರನೇ ಪಿತಾಂಬರನೇ ಜಟಾಧರನೇ ನೀಲಕಂಠ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ನಿನ್ನ ಪಾದವು ಶ್ರೀಪಾದಾಲತಿ ಗುಡಿಯಲೇ ಸುರಲೋಕದಾರಿ ಜಡೆಯಲೇ ಕರುಮೋದ ಮಾಲೆ ನಿನ್ನೆ ನೀನೇ ಚಂದ್ರನು ರವಿ ನಿನ್ನ ನಯನ ವಿಶ್ವವನಗು ನಿನ್ನ ವದನ ನಾಮವೇ ತಿರುಪಾವನ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ಶಿವನೇ ಭವಹರನೇ ಪಿತಾಂಬರನೇ ಜಟಾಧರನೇ ನೀಲಕಂಠ ಗದಕರ್ಮಾಂಬರನೇ ಭವಾನಿ ಪರಗಂಗಾಧರನೇ. ಶಿವಪತ್ರಿಕೆ ನಮ್ಮನ್ನ ಪರೇಶ್, ದೇವತೆಗಳ ಸತ್ತ ಪೂಜೆಗೆ ಹೋದ ಮೇಲೆ ಅದೇಕೆ ಈ ನಿಮ್ಮ ಮುಖವು ಮಂಜು ಮುಸುಕಿದ ಸೂರ್ಯದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದು ದೇವ? ಸತಿ ದೇವತೆಗಳ ಸಮ್ಮಿಳದಲ್ಲಿ ನನಗಾಗಿತು ಸತ್ರೆಯಾಗದ ಪೂಜೆ. ಅಲ್ಲದೆ ನನ್ನ ಪಾದೋದಕದ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವರ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತರಗಳು ನಡೆದವು. ಆ ದುರಂತದ ದುರ್ಘಟನೆ ಕೇಳಲು ನನ್ನ ಮನಸ್ಸು ಮಮರುಗುತ್ತಿದೆ ಮಹಾದೇವ. ಅದನ್ನು ನಂದೀಶ ಭಕ್ತನಲ್ಲಿ ವಿಚಾರಿಸು. ನೀ ಹೇಳು ನಂದೀಶ್ವರ, ಶರವಣದಲ್ಲಿ ನಡೆದ ದುರ್ಘಟನೆಯನ್ನು. ಅದನ್ನು ಕೇಳಬಾರದು. ಸರಸ್ವನ ಧರ್ಮಪತ್ನಿಯು ಕೇಳಿದರೆ ಮನ ಮರುಗುತ್ತಾಯಿ ನಿಮಗೆ. ಈ ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾಗಿರೋದು. ಮರೆ ಮಾಚಬೇಡ, ತಿಳಿಸು ನಂದೀಶ್ವರ. ಆಸಕ್ತಿ ಅರಸನ ಅಂದವಾದ ಮುಖವು ಕಾಂತಿಗುಂದೆ ಎಂದರೇನು ತಾಯಿ? ಋಷಿವೇಶ, ಕೈ ಕಂಕಣವನ್ನು ನೋಡೋದಕ್ಕೆ ಕನ್ನಡಿ ಬೇಕೆ? ಪತಿ ಮುಖ ನೋಡುತ್ತಿದ್ದರೆ ಮರುಕವಾಗುತ್ತಿರುವುದು. ಮರೆ ಮಾಚಬೇಡ, ಬೇಗ ತಿಳಿಸು. ದೇವಿ, ಸೂರ್ಯನ ಕಿರಣಗಳು ಸೋಂಕಿದರೆ ಸಣ್ಣ ಮಾತ್ರದಲ್ಲಿ ನಾಶವಾಗುವ ಮುಸುಕಿರೋಣ ಆ ತಾವರೆಗೆ ಭಂಗವೇ? ನಂದೀಶ್ವರ, ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು? ಅದರ ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದೆಯ ನಂದೀಶ್ವರ, ಪರಶಿವನ ಪವಿತ್ರವಾದ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದಿರುವ ಹುಲ್ಲು ಬಲಹೀನವಾಗಿದ್ದರು ಒಂದಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದು.
ಪರಾಶಕ್ತಿ ಬಲಹೀನವಾದ ಮದಮುಖರು ಮಹಾದೇವನ ಸಾಕ್ಷಿಯನ್ನು ನೋಡಲಿಲ್ಲ. ನಂದೀಶ್ವರ ದೇವಿ ಅದಾವ ಮದಮುಖರು ನನ್ನ ಪದಿಗೆ ಬೇಸರ ಉಂಟು ಮಾಡಿದರೆ ನಂದೀಶ್ವರ. ಭವಾನಿ ಹಸಿವು ಬಾರಿಕೆ ನಿವಾರಿಸಿಕೊಳ್ಳಲು ಯೋಗ್ಯ ಜಲದಲ್ಲಿ ಮಸಳೆಗಳು ವಾಸ ಮಾಡುತ್ತಾ ಪುಣ್ಯಚಿತ್ರಯಾಗವು ಮದಮುರ್ಗೆ ಮನಾಯಿತು ತಾಯಿ. ಭಕ್ತ ಶಿಖಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ಹೇಳಿದರೆ ಪ್ರಮಾದ ಆಗುವುದು. ಅದು ಸತಿ, ಅದು ನಿನಗೆ ಮುಂದೆ ಗೊತ್ತಾಗುವುದು. ನಂದೀಶ್ವರ, ಹೇಳಿದೆಯ ಕನ್ಯರ ಗೀತವನ್ನು ಅದಾರಿ ನೋಡಿ ಹೇಳುವೆಯಾ? ಆಗಬಹುದು ದೇವಿ. ಅವರ ಆದಿಶಕ್ತಿ ಇದೇ ಸಹೋದರಿಯರು ತಂದೆಯಾದ ದಕ್ಷಿಣವನ ಮಲೆಯಲ್ಲಿ ನಡೆಸಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು. ಗಿರಿಮಹೇಶ್ವರ ಕಾರಾರ್ಥಕವಾಗಿ ಶರವಣ ತೀರಲ್ಲಿ ಮೆರೆಸಿರುವ ಶಿವ ಗಣೇಶ ನೋಡಿಕೊಂಡು ಬರೋಣ. ಅಪ್ಪಣೆ ಆಗಬೇಕು. ನಂದೀಶ್ವರ, ಸುಖಿಸಿ ಸುಖವಾಗಿ ಶಿವಗಣಾಧೀಶ್ವರನ್ನು ಸೇರಿ ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು. ಪರಮೇಶ್ವರ, ನಂದೀಶನ ಮಾತು ಕೇಳಿಲ್ಲವೇ ಸ್ವಾಮಿ? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರರು ದಕ್ಷನ ಮನೆಗೆ ಹೋಗದನ್ನು ನಾನು ಬಲ್ಲೆನು. ಅಲ್ಲಿ ನೋಡದೇವ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರಿ ಗೀತೆ ನಾಡುತ್ತಾ ಸಾಲು ಸಾಲಾಗಿ ದಕ್ಷ ಲೋಕದ ಕಡೆಗೆ ಹೋಗುತ್ತಿರುವ ದೇವ. ನೀ ನೋಡು ರಾಜೇಶ್ವರಿ, ಆ ಸಂಭ್ರಮವನ್ನು ನೋಡಲು ನನಗೆ ಅಗತ್ಯವಿಲ್ಲ. ಹೌದು, ನನಗೋಸ್ಕರವಾಗಿ ಬೆಳಗಿನ ಬಿಂಡಾಡ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದರ ನನ್ನಪ್ಪ ದಕ್ಷ ದೇವ, ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದಾರಿಗೆ ತಿಳಿಯುತ್ತದ ನೀ ದಕ್ಷ ದೇವನ ಮಗಳೆಂದು? ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರ ನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಸಮರ್ಪಕ್ಕೆ ಹೋಗಬಾರದೆ ದೇವ. ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಕೋಗಿಲ ಮರಿಗಳು ಬೆಳೆದವು. ಆ ಕೋಗಿಲ ಮರಿಗಳನ್ನು ಕಾಗೆ ಮರಿಗಳು ಕೋಗಿಲೆಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನಿನ್ನ ತಂದೆಯು ದಕ್ಷ ಬೊಮ್ಮನಿಗೆ ನೀ ಮಗಳಾಗಿದ್ದರೆ ನಿನ್ನನ್ನು ಕರೆಯುತ್ತಿದ್ದನ? ಆ ನಿನ್ನ ತಂದೆ ದಕ್ಷ. ನಾನು ದಕ್ಷ ಬ್ರಹ್ಮನಿಗೆ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಸತಿ, ಮಂಗಳ, ಆ ನಿನ್ನ ತಂದೆಗೆ ನೀನು ಮಗಳೂ ಅಲ್ಲ, ನಾನು ತಂದೆಯೂ ಅಲ್ಲ, ನಾನು ಜಾಮಾತನೂ ಅಲ್ಲ. ನನಗಿರೋ ಸಂತೋಷನ ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳಬಹುದು ಹೋಗಬಹುದೆಂದು ನೀವೇ ಹೇಳಲಿಲ್ಲವೇ ಸ್ವಾಮಿ? ಹೌದು, ನಿನ್ನ ತಂದೆಯು ಅವನು ಓರ್ವ ರಾಜಸದ ಗುಣದ ಅಹಂಕಾರಿಯು. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದ್ರೂ ಉಂಟು ಶಾಂತಿ, ಉತ್ತದಲ್ಲಿರುವ ವಾಸ ಮಾಡುವ ಸರ್ಪಗುಂಟು ಶಾಂತಿ. ಆದರೆ ನಮ್ಮಲ್ಲಿ ಶಾಂತಿ ಇಲ್ಲ ನಿನ್ನ ತಂದೆ ದಕ್ಷ ದೇವನಿಗೆ. ಅಪ್ಪನ ವಿಷಯದಲ್ಲಿ ನೀವು ಇಷ್ಟೊಂದು ಅಶಾಂತಿಯಿಂದ ಮಾತನಾಡ್ತಿರು ದೇವ. ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದೆ ಮಾದೇವಿ. ಮರುಗಳಿಸಿದೆ ಮತ್ತೊಂದು ನಾದ. ಆ ಕಿನ್ನರಿ ಗೀತೆಯು ನನ್ನ ಮನವು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು ದೇವ. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತುಗಟ್ಟಿ ಎಳುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕನಿಂದಲೂ ಆಡು ಬೆಳೆದ ನಿವಾಸ. ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಲೇಬೇಕು. ಬೇಡ ಸತಿ, ಅಟ್ಟ ಬೇಡ ಸತಿ ಕೇಳೋನೆ, ಕುಟಿಲತನವಿದು ನಿನಗೆ ಅಟ್ಟ ಬೇಕೆ ಸತಿ ಕೇಳೋನೆ, ಅಟ್ಟ ಬೇಕೆ ಸತಿ ಕೇಳೋನೆ, ಕುಟಿಲತನವಿದು ನಿನಗೆ ಅಟ್ಟ ಬೇಕೆ ಸತಿ ಕೇಳೋನೆ. ತಾರಾ ಲೇಕೆ ನೀರಾ ಜಾಕೆ, तारा लेके नीरा जाके, तारा लेके नीरा जाके, तारा लेके नीरा जाके. ಮನವನ್ನು ಕಳಿವೆಲ್ಲಿ ಸುವೇಕದ ವಿಚಾರವು ಅಡ್ಡ ಬೇಕೆ ಸತಿ ಕೇಳೋನೆ, ಕುಟಿಲತನವಿದು ನಿನಗೆ ಅಡ್ಡ ಬೇಕೆ ಸತಿ ಕೇಳೋನೆ, ಕೇಳೋನೆ ಕೇಳೋನೆ.
ಸತಿ, ನಿನ್ನ ತಂದೆಗೆ ನಮ್ಮಲ್ಲಿನ ವಿರೋಧವು ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟವನ್ನು ತಾನೇ ತಿನ್ನುವಂತೆ ಕ್ರೂರ ಸರ್ಪದಂತೆ ನನ್ನನ್ನು ಜಾಮಾತನನ್ನು ತಿಳಿಯದೆ ವೃದ್ಧ ವೈರತ್ವನೇ ಸಾಧಿಸಿರುವನು. ಹಾ ನಿನ್ನ ಜನಕ ದಕ್ಷ ದೇವ, ಇದು ನನ್ನನ್ನು ಕಳಿಸಬಾರದು ಆಡುತ್ತಿರುವ ಬೈಲಾಂಡವರದ ಮಾತು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನೆಯೊಯ್ದನ್ನು ನಿಧಾನಿಸಿದಿ ಕೇಳು. ನಿನ್ನೆ ಸತ್ಯಯಾಗದ ಸಮಾರಂಭದಲ್ಲಿ ಮನ ಬದಲಾಯಿತು. ಹಾ ನಿನ್ನ ತಂದೆ ದಕ್ಷ ದೇವನಿಗೆ ಮನ ಬದಲಾಯಿತು. ಅಲ್ಲಿ ನಿಮಗಾದ ಅಗ್ರ ಪೂಜೆನೆ ನೋಡಿ ಸಂತೋಷ ಪಡೆಯಲಿಲ್ಲವೇ ನನ್ನ ದಕ್ಷ ದೇವ? ಏನು ಸಂತೋಷ ಪಟ್ಟರೆ ಆ ನಿನ್ನ ಜನಕ ದಕ್ಷ ದೇವ ಬಾಳ ನಿಧಿಯನ್ನು ಬಳಸಿ ಕಾಳಿಂಗ ಸರ್ಪದಂತೆ ಅವರ ಜೀವಾತ್ಮನು ಸುತ್ತಿಗಂಡು ನಿಷ್ಠೂರದ ನಿರ್ಗತವಾದ ಚಂದ್ರಕರವಾದ ಆ ವೈರತ್ವದ ಮಾತುಗಳನ್ನು ಹಾಡುತ್ತಿರುವನು. ತಂದೆ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬೆಂದಿಟ್ಟು ನಡಲು ಬೈಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿಟ್ಟು ನಡಲು ಆ ಭವ್ಯಶತ್ರ ಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದುಕ್ಕುವ ಸಮೀಕ್ಷೆಗಳು ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ದೇವ ಮಂತ್ರಗಳ ಸುನಾದಕ್ಕೆ ನಿನ್ನ ತಂದೆ ಕಠೋರವಾದ ವಿಷಮಯ ಜ್ವಾಲವು ಮಾತು ಉಕ್ಕಿ ಬರ್ತಿತು. ಆ ಮಂಗಳನಾದವನ್ನು ಮರಮಾಚಿತು. ಸತಿ, ಭೃಗುವಲ್ಲದೆ ಮತ್ತಾರು ಅವನನ್ನು ಮಾತನಾಡಿಸಲಿಲ್ಲ. ಆದರೂ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕೊಳ್ಳಿರಿಸಿತು. ಆ ದಿವ್ಯ ಶಾಲೆಯಲ್ಲಿ ದೇವೋತ್ತಮ, ಇಂಥ ಅನಿವಾರ್ಯಗಳೊಂದು ಸಂಸಾರದಲ್ಲಿ ಅದೆಷ್ಟೊಂದು ಅರ್ಥ ಹೋಗುವು. ಅದು ಬಾಂಧವ್ಯ ಮಮದಿಂದ ಸರಿಪಡಿಸಿಕೊಳ್ಳಬೇಕು. ಈ ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಾದ ಮೇಲೆ ಇತರ ಬಾಳೇನು ದೇವ? ಸತಿ, ವಿದ್ಯರಂಗದಲ್ಲಿ ಹರಿತವಾದ ಸತ್ತಾಸಗಳಿಂದ ಉಂಟಾದ ಗಾಯದ ನೋವನ್ನು ನಾವು ಸಹಿಸಬಹುದು. ಆದರೂ ನಿನ್ನ ಜನಕ ದಕ್ಷ ದೇವನ ಮಾತೆಂಬ ಹರಿತವಾದ ಅಲಗು ನನ್ನೊಡನೆ ತಾಗಿ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಜ್ಞೆಯು ಧಗ್ಗನೆ ನಿಂತಿರುವುದು. ಇದನ್ನು ತಿಳಿದಿದರೂ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ಭೃಗುದೇವನ ಕುಮಂತ್ರದ ಮಾತುಗಳಿಂದ ಮರಣದ ಮಹಾಯಜ್ಞನು ಓಡಿ ನನ್ನನ್ನು ಕೊಲ್ಲಲು ಅಣಿ ಮಾಡಿರುವೆನು. ಮರಣದ ಮಹಾಯಜ್ಞನು ಮಾಡುವರ್ಯಾರು? ಕರ್ಮನ ಅನುಬಂಧದ ಬ್ರಹ್ಮಾಂಡವನ ಇಂಡಿಲ್ ತಗಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಕಪಾಲ ಪಾತ್ರೆಗಳೇ ದಿವ್ಯ ಎಂಬ ಕೃತ್ಯೆಂಬ ದಿವ್ಯ ಪಾತ್ರೆಗಳು. ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟ ಓಮಾಗ್ನಿ ಕುಂಡದ ದಕ್ಷ ಬೊಮ್ಮನಂತೆ ಸಾವಿರಾರು ಕರ್ಮ ಬಂಧಿತರು ಪ್ರೋಜ್ಯಲ್ಲಂತೂ ಭಸ್ಮವಾಗುವಾಗ ಮರಣದ ಮಹಾಯಜ್ಞವನ್ನು ಮಾಡುವರ್ಯಾರು? ಮರಣದ ಮಹಾಯಜ್ಞವನ್ನು ಮಾಡುವರ್ಯಾರು? ನಾನಲ್ಲವೇ? ಇದನ್ನು ತಿಳಿದಿದ್ದರೂ ವಿವೇಕ ರಹಿತನಾದನ ನಿನ್ನ ಜನಕ ದಕ್ಷ ದೇವ. ಅವಿವೇಕಿಯಾದ ಅಪ್ಪನಿಗೆ ವಿವೇಕ ನೀಡೋದಕ್ಕೋಸ್ಕರ ಮಾತ್ರ ನಾ ತಂದೆ ಮನೆಗೆ ಹೋಗಬಾರದೆ ದೇವ. ಸತಿ, ಆ ನಿನ್ನ ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತವಾಗಿ ತೋರುವುದಿಲ್ಲ. ಆದರೆ ನನ್ನ ಮಾತ ಮೀರು ಹೋಗುವುದಾದರೆ ಅಲ್ಲಿಗೆ ನಿನಗೆ ಹಾನಿ ತಪ್ಪದು. ಶಂಕರ, ಪರಮೇಶ್ವರ, ತಂದೆ ನಿರಾಕರಿಸಿದ್ರೆ ಏನಾಯ್ತು? ತಾಯಿಯಾದ ವೇದವತಿ ಇಲ್ಲವೇ? ನನ್ನ ಹಿರಿಯ ಸಹೋದರಿಯಾದ ರಾಯಣ ಪುಷ್ಪತರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ನೀ ಹೇಳು ನಟರಾಜ, ಪ್ರಾಣಕ್ಕೆ ಸಿದ್ಧನಾಗು. ಸಕಲ ಸುರರೆಲ್ಲ ಸಾಗುತ್ತಿರರೆಲ್ಲ ತಾಳ ಮೇಳದಲ್ಲಿ ಹೃದಯ ಕಲಕುತ್ತಿದೆ ಎಲ್ಲ ಕಲೆಯುತ್ತಿದೆ ಬೀಜದೋಷದಲ್ಲಿ ಸಂತತ ಎದೆಯಲ್ಲಿ ಸಂಭ್ರಮ ಕಣ್ಣಿನಲ್ಲಿ
ಮಾತನಾಡು ಮಹಾದೇವ. ಮಾನುರಿ ಮರದಾಸರು ಮನಸ್ಸಿಲ್ಲದೆ ಮನಸ್ಸಿ ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಮ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ. ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ. ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ. ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮತಾಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತಾಯಿ ಹೋಗದಿರುತ್ತಾಯೇ ಹೋಗದಿರುತ್ತಾಯೇ ಅಮ್ಮ ಸತಿ. ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ಹೋಗಬೇಡ. ಅಲ್ಲಿಗೆ ಹೋದ್ರೆ ನಿನಗೆ ಹಾನಿ ತಪ್ಪದು ತಪ್ಪದು ತಪ್ಪದು. ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರನವರೇ, ನೋಡ್ತಿರೋ ತಾಂಡವ ಮೂರ್ತಿ, ನನಗೆ ಹಾನಿ ಬರೋದೆಂದು ಮಾತನಾಡುತ್ತ ನೀನು ಮಹಾದೇವರು. ನನಗುಂಟೆ ಅಲ್ಲಿ ದಕ್ಷ ಲೋಕದಲ್ಲಿ ಓ ಮತ್ತಪ್ಪ ದೇವನಲ್ಲಿ. ಬ್ರಹ್ಮ ವಿಷ್ಣು ಸದಾಶಿವರು ಒಟ್ಟುಗೂಡಿ ಬಂಧಿಸಿಬಿಟ್ಟಿರು ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನನಗೆ ಧಿಕ್ಕಾರವೇ? ಸ್ವಾಮಿ, ಏಕೆ ಮೌನ? ಮಾತನಾಡು ದೇವ. ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು ಸ್ವಾಮಿ. ಕೈ ಸನ್ನೆಯಿಂದ ನನ್ನನ್ನು ಹೋಗು ಎಂದು ಹೇಳುತ್ತಿರುವೆಯ? ಕೈ ಸನ್ನೆ ಕೈಲಾಸಪತಿ ಆಗಲಿ, ಅದೇ ನನಗೆ ಆಶೀರ್ವಾದವನ್ನು ತಿಳಿದು ಹೋಗುತ್ತೇನೆ. ಕಂದ ನಂದೀಶ್ವರ, ನಂದೀಶ್ವರ ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಈಗಲೇ ಬರಮಾಡಿ. ನಾನೀಗಲೇ ನನ್ನಪ್ಪ ದಕ್ಷ ದೇವನ ಯಜ್ಞ ಸಮಾರಂಭಕ್ಕೆ ಹೋಗಬೇಕಾಗಿರುವುದು. ಆಗಬಹುದು.
ಜಗದೊಳಗೆ ದೊಡ್ಡವನ್ಯಾರೋ ಇವನೇ ದೊರೆಯನ್ನೇ ಗೆದ್ದವನ್ಯಾರೋ ಜಗದೊಳಗೆ ದೊಡ್ಡವನ್ಯಾರೋ ಇವನೇ ದೊರೆಯನ್ನೇ ಗೆದ್ದವನ್ಯಾರೋ ಹಣ್ಣು ಹಿಂದು ಹಿಂದಿನ ಅಂದು ಹಿಂದು ಹಿಂದಿನವರೆಗೂ ಬಾಳಿ ಬದಗೆ ಉಳಿದವನಾರೋ ಅಂದು ಹಿಂದು ಹಿಂದಿನವರೆಗೂ ಬಾಳಿ ಬದಗೆ ಉಳಿದವನಾರೋ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ದೊರೆಯೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ದಾನ ಧರ್ಮ ಮಾಡಿದ ದೇವ ಕರುಣ ಪ್ರೀತಿ ತೋರಿಸುವವ ದಾನ ಧರ್ಮ ಮಾಡಿದ ದೇವ ಕರುಣ ಪ್ರೀತಿ ತೋರಿಸುವವ ಇಲ್ಲ ಇಲ್ಲ ಮರಗಾಲವ ಇಲ್ಲ ಇಲ್ಲ ಮರಗಾಲವ ಕಾಲು ತಂದ ಬಂದಿಲ್ಲ ಕಾಲು ತಂದ ಬಂದಿಲ್ಲ ಕಲಿಯಲಿಲ್ಲ ಮನ್ಮನ ತರವ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ಕೋಟಿ ಕಟ್ಟಿಲೆಲ್ಲೋ ಇಲ್ಲ ನಡೆಯಲಿಲ್ಲ ಕೈಯ ದಾಟಿ ಕೋಟಿ ಕಟ್ಟಿಲೆಲ್ಲೋ ಇಲ್ಲ ನಡೆಯಲಿಲ್ಲ ಕೈಯ ದಾಟಿ ನೀರ ತಿಳಿ ಕುಳಿತವರಲ್ಲ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ಹುಟ್ಟೊಳಗೆ ಬದುಕೊಳಗೆ ಸಾವೊಳಗೆ ಗೆಲುವು ಯಾವುದೋ ಶಿವನೇ ಈ ಸೋಲು ಯಾವುದೋ ಶಿವನೇ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ ಜಗದೊಳಗೆ ದೊಡ್ಡವನಾರೋ ಶಿವನೇ ದೊರೆಯನ್ನೇ ಗೆದ್ದವನಾರೋ
ದಯಾಕರನಾದ ಶಂಕರ, ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜನ ಜೀವ ಕೋಟಿಗಳಿಲ್ಲ. ಸ್ವಾಮಿ, ನಿನ್ನ ಅನಂತ ಜೀವಿಗಳ ಕಾಯದಲ್ಲಿ ಜೀವಾತ್ಮನಾಗಿ ಅನಂತ ರೂಪವನ್ನು ಹೊಂದಿ ಇಷಾನಂದಗಳನ್ನು ಅನುಭವಿಸಿ ಲಿಂಗ ರೂಪಿಯಾಗಿ ಕಡೆಯಲ್ಲಿ ನಿರಮಯನಾಗಿರುವೆ. ಜಗದೀಶ್ವರ, ನಿನ್ನ ನಾಮಾಮೃತವು ಎಷ್ಟು ಮಧುರವಾಗಿರುವುದು. ನಿನ್ನ ಪ್ರಸಾದವನ್ನು ಪ್ರತಿನಿತ್ಯ ಸೇವಿಸುವ ಈ ದೈತ್ಯ ಪುಣ್ಯಶಾಲೆವು ಪ್ರತ್ಯಕ್ಷನಾಗು ಪರಮೇಶ್ವರ, ಮಾತನಾಡು ಮಾದೇವ. ಭಕ್ತ, ಮೇಲೇಳು. ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡುವರು? ನಿನ್ನ ಅಂತರಂಗದಲ್ಲಿ ವಾಸ ಮಾಡುವ ವಸ್ತುವೆ ನಿನ್ನ ಕಣ್ಣೆದುರಲ್ಲಿ ನಿಂತು ಮಾತನಾಡುತ್ತಿರುವಾಗ ನಿನಗೆ ಭ್ರಾಂತಿನೇ? ಬಹುದೂರನಾದ ಭವಾನಿ ಅರಸನ ಭವ್ಯ ಮಂಗಳ ನಾಮವನ್ನು ಭಜಿಸಿ ಭ್ರಾಂತನಾದನು ಪರಮಾತ್ಮ. ದದೀಚಿ ಋಷಿಯೇ, ನಿನ್ನ ಮಾತು ನಿಶ್ಚಯ. ಭಕ್ತಿಯು ಮಾತ್ರವಾದದಿಂದ ಸಾಧಕನವಾದನು ಅದನ್ನು ಬಹಳ ವಿವೇಕದಿಂದ ಬಳಸಬೇಕು. ಸ್ವಾಮಿ, ನಿನ್ನ ಅನಂತ ಲೀಲೆಗಳನ್ನು ಬಲ್ಲವರು ಯಾರು? ಪ್ರತಿ ಕ್ಷಣವು ಲಿಂಗ ರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲಿಂಗಾಂಗ ಸಮರಸ ಶುಭ ದತ್ವದಿಂದ ಧನ್ಯನಾದರು ಪರಮಾತ್ಮ. ಭಕ್ತ ಶಿಖಾಮಣಿ, ಓಂಕಾರನ ನಿರ್ಣಯದ ಪಾದಕ್ಕೆ ನೀನಲ್ಲವೇ ಅಷ್ಟಮಹಾಕೋಟಿ ಗಣಗಳಿಗೆ ಮೊದಲನೇ ಭಕ್ತ ನೀನಲ್ಲವೇ ಅಲ್ಲದೆ ಷಡಕ್ಷಳಗಳಿಂದ ಕೂಡಿದ ಷಡಕ್ಷಳಗಳನ್ನು ಭಜಿಸಿದ ಭವದೂರನಾದ ಭಕ್ತ ನೀನಲ್ಲವೇ? ನೀನಿಲ್ಲದ ಸ್ಥಳದಲ್ಲಿ ನನಗೆ ಸ್ವಾತಂತ್ರ್ಯವೂ ಇಲ್ಲ. ಅದೇ ಕೆಲಸದಲ್ಲಿ ಹೆಚ್ಚಿನ ಮಾತು ದೇವ. ನನ್ನ ಜಾಗದಲ್ಲಿ ಬ್ರಹ್ಮನ ಸುಶ್ರುತಿಯಲ್ಲಿ, ವಿಷ್ಣುನು ಸಪನದಲ್ಲಿ, ರುದ್ರನು ತೂರ್ಯದಲ್ಲಿ, ಈಶ್ವರನು ತೂರ್ಯತೀರ್ಥದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣಗಳ ನಾಶಕ್ಕೆ ನೀನೇ ಕಾರಣವಾಗಿರುವಾಗ ನಾನು ಓರ್ವ ಭಕ್ತಿ ಇರದ ಬಡವನಯ್ಯ. ಭಕ್ತ, ಜಗತ್ತಿನಲ್ಲಿ ಕೆಲವರು ಡಂಬಕ್ಕೆ ಪೂಜಿಸುವ ಭಕ್ತಿ ಉಂಟು, ಮತ್ತೆ ಕೆಲವರು ಕಂಡವರೆಂದು ನೋಡಲೆಂದು ಪೂಜಿಸುವ ಭಕ್ತಿ ಉಂಟು, ಮತ್ತೆ ಕೆಲವರು ಸಿರಿತನದ ಮೇಲಾಗಿ ಪೂಜಿಸುವ ಭಕ್ತಿ ಉಂಟು. ನನಗಾಗಿ ಪೂಜಿಸುವ ಭಕ್ತಿ ಅವರಲ್ಲಿ ಇಲ್ಲ. ಬಡವನಿಗುಂಟು ಇಗಪರ ಜ್ಞಾನ. ಅವನ ಸುಖ ದುಃಖಗಳನ್ನು ಅರ್ಪಿಸಿ ತನ್ನ ನಿಜ ಭಕ್ತಿಯನ್ನು ಅರ್ಪಿಸುತ್ತಾ ಅಂತ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ಹರೇಶ, ನಿನ್ನ ವಸನಾಮೃತವನ್ನು ಕೇಳಿ ನಾನು ಧನ್ಯನಾದೆನು. ನನ್ನ ಮುಂದಿನ ಕಾಲದಲ್ಲಿ ಶುಭವನ್ನುಂಟು ಮಾಡಬೇಕೆಂದು ಬೇಡುವೆನು. ನಿನಗೆ ಪ್ರತಿನಿತ್ಯವೂ ಶುಭವಾಗಲಿ ಕುಮಾರ. ಶಿವೋಗಂ ಶಿವೋಗಂ ಶಿವೋಗಂ. हेम चंडिका शक्तिये नमः। आं भैरवी शक्तिये नमः। दुर्गाये स्वाहा। हेम चंडिका शक्तिये नमः। शाकिनी स्वाहा। हेम भयंकरी शक्तिये नमः। शाकिनी स्वाहा। ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ
ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ನನ್ನ ಮೇಲಿರುವಾಗ ಬ್ರಹ್ಮಾಂಡ ಅಧಿನಾಯಕನೆಂದು ಹೆಸರಾಂತ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಜಾಲರೆ ಮೊದಲಾದ ಅದ್ಭುತ ಕರಪ್ರಕ್ರಮಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವೋ ಪರಶಿವನಿಗೆ. ಭೃಗುದೇವ, ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಬೇಕಲ್ಲವೇ? ಪಾಪು ವಜ್ರದೇಹಿ, ನೆನದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸಿರುವ ಈ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘ ಮಾರುತನು ಕಾರ್ಮುಗಿಲ ಮೋಡವನ್ನು ಸಂಧಿಸಿ ಮಿಂಚು ಗುಡುಗುಗಳಿಂದ ಹುಟ್ಟಿದ ಮಳೆಯು ತನ್ನಿಚ್ಛೆಯಿಂದ ವಾರ್ಘರಿದು ಬೀಳುವಾಗ ಸಣ್ಣ ಸಣ್ಣ ಸಳೆಯಂದರೂ ತಡೆಯುವುದಿಲ್ಲ. ಅಂತೆ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷ ಮಾರಣ ಮಹಾಯಜ್ಞವನ್ನು ತಡೆಯುವರು ಯಾರು? ಪಾಪು ಜಟಾಧಾರಿ, ನೀನಲ್ಲವೇ ನನ್ನ ಅಗ್ರ ಪೂಜ್ಯನಾದ ಗುರುದೇವ. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದಿಗೂ ಫಲಿಸಲಾರದು. ಭವಾನಿಯ ಅವಳ ಅರಸನ್ಯಾರು? ಭವಾನಿಯೇ ನಿನ್ನ ಮಗಳು, ಅರಸನೇ ಜಾಮಾತನಾದ ಸಾಂಬಶಿವನು. ಪರಮೇಷ್ಠಿ, ಆ ನನ್ನ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ? ದಕ್ಷಪತಿ, ಭೃಗುದೇವನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠವಿಡಿದು ಹಾಳಾದವರು ಹಲವರುಂಟು. ವಾಣಿದವ ಹಳೆಯ ದಿನದ ಚರ್ಮಾಸ್ತಿಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸಾಲದೆಂದು ಬಹುಮುಖಗಳನ್ನು ಹೊಂದಿರುವ ವೈದಿಕ ಪಿತಾಮಹನೆಂದು ಸಾನಿಧ್ಯ ಸುಮ್ಮನಿದ್ದೆ. ಸದಾಶಿವನೊಡನೆ ನಿನ್ನನ್ನು ನನ್ನ ತಪಾಗ್ನಿ ಜಾಲಿಗೆ ಆವಿರ್ಭಾಗವಾಗಿ ಮಾಡುವೆನು. ಅವನೊಡನೆ ಮಾತೇನು ಭೃಗುದೇವ? ನೀನ್ ಯಜ್ಞ ಕಾರ್ಯದಲ್ಲಿ ಮುಂದುವರಿ. ಹೆಬ್ಬುಲಿಯ ನಾಲಿಗೆ ಅದರ ವೈಭವವನ್ನು ನೋಡಲಿ ಈ ದೇವಾದಿ ದೇವತೆಗಳು. ಜಾಲಬ್ರಹ್ಮ ಅದೇಕೆ ಬರಲಿಲ್ಲ ನಾರಾಯಣನು ನಮ್ಮ ಈ ಯಜ್ಞಕ್ಕೆ? ಬರ ಹೇಳಿದನ ವಿಷ್ಣುವನ್ನು ಏಕತಳು ಮಾಡಿದನ ಕಾಣೆ. ನೀನು ಬರುವಾಗ ಜನಾರ್ದನನು ಏನು ಹೇಳಿದ? ಬಹುವಿಧದಿಂದ ಖಂಡಿತ ಬರುವನೆಂದು ಹೇಳಿದನು. ಬಂದನ ಜನಾರ್ದನನು. ಬಾ ನಾರಾಯಣ ಮೂರ್ತಿಯೇ, ನಿನಗುಂಟು ನನ್ನ ಯಜ್ಞಶಾಲೆಯಲ್ಲಿ ಒಂದು ಪೂಜ್ಯ ಸ್ಥಾನ. ಭೃಗುದೇವನಲ್ಲಿ ಸಹಕರಿಸಿ ಯಜ್ಞವನ್ನು ನೆರವೇರಿಸು. ಅದರಲ್ಲೇ ದಕ್ಷ ಬ್ರಹ್ಮ ಆ ದತೀಚಿ ಮಹಾತ್ಮನಲ್ಲಿ ಅವನೇಕೆ? ಅವನೇನು ಪೂಜ್ಯನೋ? ದದೀಜಿಗಿಂತ ಪೂಜ್ಯನಾದ ದೈವವಿಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲವೆಂದು ವೇದಗಳು ಕೈ ಎತ್ತಿ ಸಾರುತ್ತಿರುವವು. ಜನಾರ್ದನ, ವೇದಗಳನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೀಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮಿರುವರೆಗೂ ವೇದವೇ ತಾಯಿ, ಮಹಾದೇವರ ತಂದೆ. ದಕ್ಷಪತಿ, ಅದರಲ್ಲಿ ದತೀಚಿ ಮಹಾತ್ಮನು ಬರುತ್ತೇನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ದದೀಚಿ ಮಹಾತ್ಮನಲ್ಲಿ ಈ ಮಹಾಯಜ್ಞಕ್ಕೆ ದದೀಚಿಯನ್ನು ಪೂಜ್ಯನೋ? ಅದರಲ್ಲಿ ಸಂಶಯವೇನು ಭೃಗುದೇವ? ಕಾಡಿನಲ್ಲಿ ಬೆಳೆದ ಬಿದಿರು, ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟಿ ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ದದೀಚಿ ಇಲ್ಲದ ನಿನ್ನ ಯಜ್ಞಶಾಲೆಯು ಬಸಿರಾದ ನಳ್ಳಿಯಂತೆ ನಾಶವಾಗುವುದು. ದಕ್ಷನೊಡನೆ ಮಾತೇನು ನಾರಾಯಣ? ಯಜ್ಞ ಅಧಿದೇವನಾದ ನನ್ನಲ್ಲಿ ಮಾತನಾಡು. ನೀ ದೈವವೋ ಅಧಿದೈವವೋ ಅದು ಯಾರಿಗೆ ತಿಳಿಯುತ್ತದೆ? ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಹಾಳು ಉಳುಕು ಯಜ್ಞವನ್ನು ಮಾಡುವ ಹುಡುಗರಿಗಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ನೋಡನಂತೆ ಕಂಗಾಲಾಗಿ ಕಾಡಲೇಕೆ ಪರಶಿವನನ್ನು? ನಿಲ್ಲಿಸು ನಿನ್ನ ಹಾಳು ಉಳುಕು ಯಜ್ಞವನ್ನು. ಕೌಸ್ತುಭಧಾರೆ, ಸಾಕು, ಬಾಯಿ ಮುಚ್ಚು, ಇಲ್ಲವಾದರೆ ನಿನಗೆ ಪ್ರಾಯಶ್ಚಿತ್ತವಾಗುವುದು. ದಕ್ಷಪತಿ, ಪ್ರಾಯಶ್ಚಿತ್ತದ ಮೊದಲ ನಾದವನ್ನು ಕೇಳಿದೆಯಾ? ಅದರಿಂದ ನಿನಗೇನಾಗಬೇಕು? ಹೆಬ್ಬುಲಿಯ ನಾಲಿಗೆ ಎಮ್ಮಣ್ಣದಂತೆ ಜಿಯಗ್ರವು ಬೆಳಗಲಿ.
ಆಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯೇ ಸ್ವಾಹಾ ಓಂ ಚಂಡಿಕಾ ಶಕ್ತಿಯೇ ನಮಃ ಶಾಕಿನಿ ಅಪ್ಪ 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 ಸಾತಿ ಅಕ್ಷ ಮಾನವನನ್ನು ನಿಲ್ಲಿಸಬೇಡ. ದಕ್ಷ ದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷ ದೇವನು ನಿನ್ನ ಭಾಗ್ಯದ ದೈವ. ದಕ್ಷ ದೇವನು ನಿನ್ನ ಭಾಗ್ಯದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರವ ಬೇಡ ಪಿತ. ಯಜ್ಞ ವಿಜಯಲ್ಲಿ ಆಟ ಬೇಡ ಸತಿ. ಪತಿನಿಂದನ ಮಾಡುವ ದೋಷಿ. ಪಿತನಿಂದೆನು ಮಾಡುವ ದ್ರೋಹಿ. ಪರಶಿವನನ್ನು ಮರೆತ ಘಾತಕ. ಹೊರ ತಂದೆನು ಮರೆತ ಘಾತಕಿ. ನೀನು ನನ್ನ ತಂದೆ ಅಲ್ಲ. ನೀನು ನನ್ನ ಮಗಳಲ್ಲ. ದಕ್ಷ, ಈ ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರೋ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿದ ಬೆಳಕಿನ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಕರದಿಸಿರವ ಛೇದಿಪೆ ಯಜ್ಞಕ್ಕೆ ಕರದಿಸಿರವ ಛೇದಿಪೆ ಯಜ್ಞಕ್ಕೆ ಅಳನಾಂತು ಕಳರಿಪುವನು ಕರದಿಸಿರವ ಛೇದಿಪೆ ಯಜ್ಞಕ್ಕೆ ವಿಧ ವಿಧ ಭಯದಳು ಹೃದಯದ ಮತವನ್ನು ಬಯಸಿ ಕರದಿಸಿವ ಕುಲವೋ ಕಥೆ ವಿಧ ವಿಧ ಭಯದಳು ಹೃದಯದ ಮತವನ್ನು ಬಯಸಿ ಕರದಿಸಿವ ಕುಲವ ಕಠಿಣ ಕಳದಿ ಠಾಕದಲ್ಲಿ ಅಶಾಂತವರ ರಿಪುವನು ಕರದಿಸಿರವ ಛೇದಿಪೆ ಯಜ್ಞಕ್ಕೆ ಅಳನಾಂತು ಕಳರಿಪುವನು ಕರದಿಸಿರವ ಛೇದಿಪೆ ಯಜ್ಞಕ್ಕೆ ಶಿರವ ಛೇದಿಪೆ ಯಜ್ಞಕ್ಕೆ. ಸಾತಿ, ನಿನ್ನ ವೃತ್ತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶನಲ್ಲವೇ ಅಲ್ಲಿ ಕಾಣುತ್ತಿರುವ ಭೃಗುದೇವನು. ಗೌರಿ, ಎಚ್ಚರಿಕೆ, ಕ್ಷಮಿಸಿರುವನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ರಭಸಿದ್ದು ಹರಿತಿರುವ ನದಿಗಳೆರಡು ತನ್ನಿಚ್ಚಂತೆ ಈ ಪರ ಎರಡನ್ನು ಕೆರೆಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಆ ಪರ ಎರಡನ್ನು ಕೆರೆಸಿಕೊಂಡು ನಾಶವಾಗಬೇಡ. ದೂರ್ಧರೆ, ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬುವ ಅಭಿಲಾಷೆಯಿಂದ ಅದೊಂದು ಗಂಗಾ ದೂರ್ಧ ನಕ್ಷೆಯನ್ನು ನಿರ್ಮಿಸಿರೋಣ. ಅದೊಂದು ಗಂಗಾಪ್ರಭು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತ ದಕ್ಷ ಬ್ರಹ್ಮರು ಕೋಟಿ ಕೋಟಿ ಮುಳುಗಿ ಹಾಳಾಗಿ ಹೋಗಿರುವರು. ಗೌರಿ, ದಕ್ಷ, ಘನವಂತು ನಿಲ್ಲು ಘನ ಚಂಚಲೆ. ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಘೋರ ಯಜ್ಞದಲ್ಲಿ ಸರಿಕೊಲ್ವೆ ಶಿವನ. ಗೌರಿ, ದೂರ ಯಜ್ಞದಲ್ಲಿ ಸರಿಕೊಲ್ವೆ ಶಿವನ ತೀರ ನಿನ್ನೋಳು. ಗೌರಿ, ತೀರ ನಿನ್ನೋಳು ಸಾರುತ್ತ ಬರುವ ಭೂತೇಶರಂತೆ. ಗೌರಿ, ಘನವಂತು ನಿಲ್ಲು ಘನ ಚಂಚಲೆ. ಘನ ಚಂಚಲೆ, ಘನ ಚಂಚಲೆ. ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ. ಗೌರಿ, ಗೌರಿ, ದಿಕ್ತರ್ಸದ ಬಲೆ ಭಿಕ್ಷುಕನು ಕೈ ಹಿಡಿದ ಭಿಕ್ಷುಕಿ. ಏನಂದೆ? ಭಿಕ್ಷುಕನು ಕೈ ಹಿಡಿದ ಭಿಕ್ಷುಕಿ ಅಂದೆ. ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲನು? ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ದಕ್ಷ ಬಾಂಧವ್ಯವನ್ನ. ದಕ್ಷ ದಕ್ಷ ದಕ್ಷ, ತಸೆಗೆಟ್ಟು ಹಂಬಲಿಸಬೇಡ. ದಾರಿದ್ರ್ಯರ ಪುಣ್ಯ ನಿಧಿಯು ನನ್ನ ಪರಶಿವ ಶಿವ ಎಂಬ 2 ಅಕ್ಷರಗಳು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕುಮ್ಮಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳರು ಅಂತ ಶಿವ ನಾವು ನಿನ್ನ ಪಾಲಿಗೆ ವಿಷಯವಾದ ಮೇಲೆ ನಿನಗೆಲ್ಲಿಂದ ಮತ್ತೆ ಸುಖ? ಸಿರಳಾಗೋ, ಶಬ್ದನಾಗೋ.
ನಿನ್ನ ಪತಿ ಪರಶಿವನ ರಕ್ತಧಾರೆ ಆಜ್ಯರಸ, ಅವನ ಮಾತ್ರವಾದ ಕರುಳುಗಳೇ ಯಜ್ಞಕುಂಡ, ಕಠಿಣವಾದ ಮೂಳೆಗಳೇ ಒಟ್ಟಿಲು, ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡುವ ಸಮಿತ್ತುಗಳು, ಸಣ್ಣ ಸಣ್ಣ ಗ್ರಂಥಿಗಳೇ ಸ್ಥಿಲಗಳು, ಆ ಜೂರ್ಜಟೆ ಕೇಶರಾಶಿಗಳೇ ದರ್ಭಾಂಕುರಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಾಂಗುಗಳೇ ಯಜ್ಞಕ್ಕೆ ಅವಿರ್ಭಾಗವನ್ನಾಗಿ ಮಾಡಿರುವ ಯಜ್ಞವನ್ನು ನೋಡು ಗೌರಿ. ಜೈ ಭೈರವಿ. ಜೈ ಶಿವಶಂಕರ್. ನಿಲ್ಲು. ನನ್ನ ಮನೋ ಮಹಾದೇವನ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಪರಮೇಶ್ವರ, ಪಾಷಾಣ ಹೃದಯನೇ, ಕೌಶ ಬರಲೇ, ಪಾತಾಳ ಸರ್ಪದಂತೆ ಎಬ್ಬಿಸುವುಟ ಬೇಡ, ಪಾತಾಳ ನದಿಯಂತೆ ಬೋರ್ಕರ್ಯ ಬೇಡ. ಪತ್ತಿನಿಂದ ಮಾಡುವ ದೋಷಿ ಇದೊಂದು ಬಾರಿ ಆದರೂ ಶಿವನಾಮನ ಕೇಳಿ ಎಚ್ಚರಾಗು, ಆದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನೆಷ್ಟೇ ಬೇಡವೆಂದರೆ ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಹಂಚಿಕೆ ಅಪರಾಧವನ್ನು ಮನ್ನಿಸು ಸ್ವಾಮಿ, ಅಪರಾಧವನ್ನು ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸೈಸಲಾರನೆ ಅಪಮಾನವ ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿನೇ ಬಾ, ಓ ಪಾಲಲೋಚನೆ ಬಾ.
ಸ್ತಬ್ಧರಾಗು ನಂದೀಶ್ವರ. ಶಿವಶಕ್ತಿಯನ್ನು ಒತ್ತು ಮೆರುವ ಶಕ್ತಿನ ಮೃಗೋ ಕಣ್ಣೊಂದು ಹಾಳಾಯ್ತು. ಜನ್ಮ ಕಟ್ಟಿ ದಕ್ಷಿಣ ದುರ್ಭೇದ ಗೊಳಿಸಿ ಧಿಕ್ಕಾರ ನಂದೀಶ್ವರ. ಸಣ್ಣ ಸಣ್ಣ ಕಲ್ಲು ಬಂಡೆಯಲ್ಲಿ ವಾಸ ಮಾಡುವ ನಿನಗೇಕೆ ಆಸೂಯೇಕದ ವಿಚಾರ? ನೀನೇನು ದಕ್ಷಿಣಂತೆ ರಾಜನ ಅಥವಾ ಭೃಗುವಿನಂತೆ ಪೂಜ್ಯನ? ಅಲ್ಲಿ ನೋಡು ಭೃಗು ಋಷಿ, ಯಜ್ಞದೇವಿಯು ಮೌನವಾಗಿ ಕುಳಿತಿರುವಳು. ಅವಳೇ ಮಹಾಕಾಳಿ, ಮಹೇಶ್ವರನ ಅರ್ಧಾಂಗಿ. ಅವಳು ಮನೆಗೆಟ್ಟರೆ ಮಹೇಶ್ವರನು ಕೋಪಿಸಿಕೊಳ್ಳುವನು. ಮನೆಗೆಟ್ಟಳ ಸತಿ ತನ್ನ ಮೂರ್ಖತನದಿಂದ ನೀನು ಮಹೇಶನು ಕುಪಿತನಾದರೆ ನನ್ನನ್ನು ಮಾಡುವುದೇನು? ಮೃಗೋ ಕಣ್ಣೊಂದು ಹಾಳಾಯ್ತು. ಅರಿವಿರೋ ಕೋಪದಲ್ಲಿ ಯಾವುದು ಎರಡು ಕಳ ದೀಕ್ಷೆ ದೋರ್ಥ. ಯಾರೊಡನೆ ನಿನ್ನ ಮಾತು? ನಿನ್ನ ತನುಮನವನ್ನು ನನ್ನ ಯಜ್ಞದೇವಿಗೆ ಆವಿರ್ಭಾವನಾಗಿ ಮಾಡುವೆನು. ಮೃಗೋ ಸಂದೇಶವೇನು? ಶೀಘ್ರದಲ್ಲಿ ಮುಂದೆ ನಿನಗಾಗೋದು ಪ್ರಾಯಶ್ಚಿತ್ತ. ಹಾಲ ಮಡುವಿಂದ ಕೂಡಿದ ಹೋದಳೇಕೆ ಮಾಸತಿ ಯಜ್ಞಕ್ಕೆ. ತಂದೆ ಪತಿಯ ಪ್ರೇಮಕ್ಕಿಂತಲೂ ತಂದೆ ಹವ್ಯವಿಚಾರದ ಪ್ರೇಮವು ತಂದೆಯ ಪ್ರೇಮವು ಅವಿವಿಚಾರದಿಂದ ಕೂಡಿದ ಹೆಚ್ಚಾಗಿತ್ತು. ನನ್ನಲ್ಲಿ ವೈರತ್ವ ಸಾಧಿಸಿದ ದಕ್ಷನು ಮಗಳಲ್ಲೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಅನುಭವಿಸಬೇಕಾಗುತ್ತದೆ. ಪರಮಾತ್ಮ ನಮಸ್ಕರಿಸುವನು. ಪರಿಭವ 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 ಏನು ನಮ್ಮ ಶರಣರಿಗೆ ಪರಿಭವ ಐತೆ? ಸಂಶಯವೇನು ಪರಮಾತ್ಮ? ಜಗನ್ಮಾತ ಸತ್ಯವು ಆತ್ಮ ಜ್ಯೋತಿಯಲ್ಲೇ ಬೆರೆತಾಳು. ಸಂಶಯ ದಕ್ಷಯಜ್ಞ ಕಾರ್ಯಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ್ನು ತುಂಬಿಸುವುದು. ಜೈ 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 ವೀರಭದ್ರ. ನಮಸ್ಕರಿಸುವೆನು. ಜೈ ಜೈ ದೇವ ವರಸುತ್ತ ಜನಕ ಬಿಡನೆ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ ಜೈ ಜೈ ದೇವ ವರಸುತ್ತ ಪಿತನೆ ನಾನು ವರ ಪರ ಶಿವ ಭಜಕ. ಜಯಿಸುವೆ ಮುದದಲ್ಲಿ ಮದ ಮುಖರ ಬರದಿಂದ ಬೇಡುವೆ ಅನುನಾ. ಜಯಿಸುವೆ ಮದದಲ್ಲಿ ಮದ ಮುಖರ ಬರದಿಂದ ಬೇಡುವೆ ಶಿವನನ್ನು. ಆ ಜೈ ವಿಲಾಸವನ್ನು ಮುದದಲ್ಲಿ ತರೆದು ಜೈ ವಿಲಾಸವನ್ನು ಮುದದಲ್ಲಿ ತರೆದು ಸದೈವೆನು ಸದಮ. ಜೈ ಜೈ ದೇವ ನಾನು ವರ. ಜೈ ಜೈ ದೇವ ಪರಮಾತ್ಮ
ನಮಸ್ಕರಿಸುವೆನು. ಅಪ್ಪಣೆ ಏನು? ಅಪ್ಪಣೆ ಏನು? ವೀರಭದ್ರ ಕುಮಾರ, ನಿನ್ನ ಈರತ್ವವು ಸಾರ್ಥಕವಾದ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತ್ತು. ಸರ್ವೇಶ್ವರ, ನನಗಿರುವ ಮಾತ್ರವಾದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯ ಇರುವುದು ವೀರಭದ್ರ. ಬಾಲೆನ್ನುದರ ಭಯವೆಲ್ಲಿ ಬ್ರಹ್ಮಾಂಡದಲ್ಲಿ? ವೀರಭದ್ರನಿಗೆ ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜುಟಾ ಭಾಗದಲ್ಲಿ ಜನ್ಮವೆತ್ತಿದ ಈ ದಿವ್ಯ ಕಾಣಲಿ ವಜ್ರಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು? ಶಾಂತನಾಗು ವೀರೇಶ, ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಆ ಅಭಯವನ್ನು ಕೊಡು ಪರಮೇಶ್ವರ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು. ಈ ಭದ್ರದೇವನ ನೋಟಕ್ಕೆ ಮಹೇಂದ್ರನು ಐರಾವತದ ಮೇಲೆ ದಸಗಟ್ಟಿ ಸಂಚರಿಸಿದನು. ಶಬ್ದನಾಗು ವೀರಭದ್ರ. ದುರ್ಜನ ಅದೇ ಕುಂಬಾರನ ಕುಲದಿಂ ಶೋಭಿತವಾದ ಅನೇಕ ಕುಂಭಗಳನ್ನು ಆಮಿಗೆಯಿಂದ ಸುಟ್ಟ ಕೋಪದಲ್ಲಿ ಬ್ರಹ್ಮಾಂಡಗಳೇ ಹಾಳಾಗುವು. ಮಹೇಂದ್ರ ದೇವತೆಗಳು ಭಕ್ತಿಹೀನರು. ದುರ್ಜನೆ ಅದ್ಯಾರಿಂದ ಮತ್ತು ದುರ್ಭೇದ ಶಿವಭಕ್ತಿಯಲ್ಲಿ ಸ್ವಾಮಿ ಶರಣ ಶಕ್ತಿಯಲ್ಲಿ ಹಿಂದಿಕ್ಕಿ ಮರಣದ ಮುತ್ತು ದೇವತೆಯನ್ನು ಬಯಸುವ ಆ ಮಧುಮತನಾರು? ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ವೀರೇಶ. ಆ ಎಮ್ಮಾರ್ಯಾದನನ್ನು ಮದಾಂಧನನ್ನು ಕರೆಯುತ್ತಿರುವರು, ದಕ್ಷಪತಿ ಎಂದು ಕರೆಯುತ್ತಿರುವರು. ಏನು ಆ ದಕ್ಷನ ಅಷ್ಟು ಬಲಶಾಲಿಯೇ? ದಕ್ಷನನ್ನು ಅಷ್ಟು ಅತಿಗಳೇ ಬೇಡ ವೀರೇಶ. ದಕ್ಷನು ಅಪ್ರತಿಮ ಪರಾಕ್ರಮಶಾಲಿಯು. ಭೃಗುಋಷಿಯೊಡನೆ ಸೇರಿ ಮರಣದ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಕೊಲ್ಲಲು ಅಣಿ ಮಾಡಿರುವೆನು. ಮಹೇಶ್ವರ, ಆ ದಕ್ಷ ಯಜ್ಞಕ್ಕೆ ಹೋಗಲು ನನಗೆ ಅನುಮತಿಯನ್ನು ಕೊಡಬೇಕೆಂದು ಬೇಡುವೆನು. ಜೈ ವೀರಭದ್ರ. ಆಗಲಿ ವೀರಭದ್ರ. ರಣರಂಗದೋ ದಕ್ಷನ ಶಿರವ, ರಣರಂಗದೋ ದಕ್ಷರ ಶಿರವ ಅಣಿ ಅಣಿದು ವಿಜಯಲಕ್ಷ್ಮಿಯ ಕರವನ್ನು ಪಿಡಿವೆ. ದಣಿ ದಣಿದು ಒಯ್ದಾಡುವೆನು, ದಣಿ ದಣಿದು ಒಯ್ದಾಡುವೆನು. ಪಣಿ ಪಣಿದು ವಿಜಯಲಕ್ಷ್ಮಿಯ ಕರವನ ಪಿಡಿವೆ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ದೇವ ಬಿಡುವೆ ನಾನು, ಬರಲಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು. ದಕ್ಷ ಶಿರವ ಲೆಕ್ಕಿಸದೆ ತರೆದು ಬಿಡುವೆ ನಾನು. ಬರಲಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು. ಲೆಕ್ಕಿಸಿ ನೆರವ ಯಜ್ಞಶಾಲೆಯನ್ನು ಬಂಧಿಸುವೆ. ಲೆಕ್ಕಿಸಿ ನೆರವ ಯಜ್ಞಶಾಲೆಯನ್ನು ಬಂಧಿಸಿ ಬಲವ ಮುರಿದು ತಿರುವ ತರಿದು ಧರಣಿ ಗುರುವೆ ಬೇಳೆ. ಬಲವ ಮುರಿದು ತಿರದ ಧರಣಿ ಗುರುವೆ ಬೇಳೆ. ಬರದಿ ಹೋಗಿ ದಕ್ಷ ಶಿರವ ತರೆದು ಬಿಡುವೆ ನಾನು, ತರೆದು ಬಿಡುವೆ ನಾನು, ತರೆದು ಬಿಡುವೆ ನಾನು. ಹೇಗೆ ಮರೆಯಲಿ, ಹೇಗೆ ಮರೆಯಲಿ ಚಂದ್ರಪ್ಪ ನಿನ್ನ ಮರೆತು ಮಣ್ಣಿನೊಳಗೆ, ಓ ಮರೆತು ಮಣ್ಣಿನೊಳಗೆ. ಹೇಗೆ ಮರೆಯಲಿ, ಹೇಗೆ ಮರೆಯಲಿ ಚಂದ್ರಪ್ಪ ನಿನ್ನ ಮರೆತು ಮಣ್ಣಿನೊಳಗೆ, ಓ ಮರೆತು ಮಣ್ಣಿನೊಳಗೆ. ಹೊಸ
ಹೊಸಪಟ್ಟ ತಂದವ್ರ ಇಲ್ಲಿ ನಿನ್ನ ಹಾಸುನಾಗಿ ಮನಸವ್ರ ಅಲ್ಲಿ ಹೊಸಬಟ್ಟ ತಂದವ್ರ ಇಲ್ಲಿ ನಿನ್ನ ಹಾಸುನಾಗಿ ಮನಸವ್ರ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲಿ ಯಾಮನ ಪಟ್ಟಣದಲ್ಲಿ ಓ ಅಲ್ಲಿ ಇಲ್ಲಿ ಎಲ್ಲಿ ಯಾಮನ ಪಟ್ಟಣದಲ್ಲಿ ಹೇಗೆ ಮರೆಯಲಿ ಕಾಳಪ್ಪ ನಿನ್ನ ಮರೆತು ಮಣ್ಣಿನೊಳಗೆ ಓ ಮರೆತು ಮಣ್ಣಿನೊಳಗೆ ನಿನ್ನಂಗೆ ನಿನ್ನ ಬಳಗ ಪಕ್ಕದಲ್ಲಿ ಬಂದು ಕುಂತು ತಿರುಜೇನಿನಂಗೆ ನಿನ್ನ ಬಳಗ ಪಕ್ಕದಲ್ಲಿ ಬಂದು ಕುಂತು ನಿಂತು ಹೊತ್ತು ಓದೆಯ ಹಪ್ಪ ಎಂದು ಓ ಕುಂತು ಹತ್ತು ನಿಂತು ಓದೆಯ ಹಪ್ಪ ಎಂದು ಹೇಗೆ ಮರೆಯಲಿ ಕಾಳಪ್ಪ ನಿನ್ನ ಮರೆತು ಮಣ್ಣಿನೊಳಗೆ ಓ ಮರೆತು ಮಣ್ಣಿನೊಳಗೆ ಎಷ್ಟು ಕಷ್ಟಪಟ್ಟು ನಮ್ಮ ಸಾಕಿದ್ದೆಲೋ ನನ್ನ ಚಿನ್ನ ಅಪ್ಪಾಜಿ ಅಪ್ಪಾಜಿ ಎಷ್ಟು ಕಷ್ಟಪಟ್ಟು ನಮ್ಮ ಸಾಕಿದ್ದೆಲ್ಲೋ ನನ್ನ ಚಿನ್ನ ನನ್ನ ರನ್ನ ಹಾಕುವೆ ಮೂರಿಡಿ ಮಣ್ಣ ಓ ಚಿನ್ನ ನನ್ನ ರನ್ನ ಹಾಕುವೆ ಮೂರಿಡಿ ಮಣ್ಣ ಹೇಗೆ ಮರೆಯಲಿ ಚಂದ್ರಪ್ಪ ನಿಮ್ಮ ಮರೆತು ಮಣ್ಣಿನೊಳಗೆ ಓ ಮರೆತು ಮಣ್ಣಿನೊಳಗೆ ದುರ್ಗಾಯೇ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ದುರ್ಗಾಯೇ ಸ್ವಾಹ ಮಾದೇಶ್ವರ ದಯ ಬರದೆ
ಕುಮಾರ. ಶಬ್ದನಾಗ ಎಲೆ ವಿಕೃತ ವೇಷಿ, ಇನ್ನನ್ನು ನೋಡಿದರೆ ಅಸುಳೆಂತ ಕಾಣುತ್ತಿರುವೆ. ನಿನಗೇಕೆ ನಿನಗೇಕೆ ನೀನ್ ಯಾರು ಕುಮಾರ? ಶಬ್ದನಾಗೋ, ನಿನಗೇಕೆ ಆ ಶಿವಕದ ಹೆಸರ? ಸಾಕು, ಬಾಯಿ ಮುಚ್ಚು. ದಿಕ್ತರ್ಸದ ಅಬಲೆ, ದಿಕ್ತರ್ಸಕ, ಯಾವ ನಿಷ್ಠುರದ ಮಾತಾಡುವೆ ನೀನು? ಈ ನಿಷ್ಠೂರವೇನು ದಕ್ಷಬಮ್ಮ? ತಾಯಿಯೇ ಗೌರಿ, ತಂದೆಯೇ ಶಿವನು, ಇವರ ನಿರ್ದಾಸಕವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯೂ ಸತ್ತಳು, ತಂದೆಯೂ ಸಮಾಧಿಯಲ್ಲಿರುವನು. ನಾಶಕವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶಕವನ್ನು ಕಲ್ಪಿಸುವ ಅಜ್ಞಾನೇ? ದಕ್ಷ ಬ್ರಹ್ಮ ಮರವನ್ನು ತೊರೆದು ನಮ್ಮ ಮೇಲೆ ಬೀಳುವನ್ನು ತಿಳಿಯದೆ ಮರದ ಅಡಿಯಲ್ಲಿ ನಿಂತು ಅವಿವೇಕಿ ಬೇಡ. ಧಿಕ್ಕಾರ ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಅವಿರ್ಭಾಗರಾಗಿ ಮಾಡಿ ಹೋದ ಭಂಡ. ನಿನ್ನೆ ಹೃದಯ ನೆರೆಗಿಲ್ಲ, ದಕ್ಷ ಯಜ್ಞದ ಸ್ಥಾನವರಡು. ಸಾಕು, ಬಾಯಿ ಮುಚ್ಚು. ಆ ಗರ್ವನಿನ ಮೇಲೆ ನಿನ್ನ ಪ್ರಾಯಶ್ಚಿತವು ಮುಂದೆ ನಿನಗೆ ಗೊತ್ತಾಗುವುದು. ಮೂರ್ಖ, ನಿನ್ನಿಂದ ನನಗೆ ಪ್ರಾಯಶ್ಚಿತ್ತವೇ? ನಿನ್ನ ಮಂತ್ರವಸದ ಯಜ್ಞಕ್ಕೆ ನಿನ್ನನ್ನು ಅವಿರ್ಭಾಗನಾಗಿ ಮಾಡುವೆನು. ಮೃಗು ಕುರ್ಚಿನ ಭಕ್ತರೊಡನೆ ಆ ಮಂಗಳ ಮಾತನಾಡುವೆ, ಮನದಿಗೆ ಮಂತನ್ನೇ ಮಾತನಾಡಲು ಸಹಾಯಕವನ್ನ ಆ ದಂತಗಳಿಗೆ ಪ್ರಾಯಶ್ಚಿತ ಮಾಡು. ವಿಘಾತಕ, ದಕ್ಷ ಪೂಜನೆಯನ್ನು ನಿಂದಿಸಿದ ನಂದೀಶ, ಎಲೆ ನಿನ್ನನ್ನು ಸುತ್ತುಗಟ್ಟಿರುವ ನನ್ನ ಯಜ್ಞದ ಕುರಿಯಂತೆ ಮಾಡಲು ನನ್ನ ಯಜ್ಞದ ಭೂತಗಳಿಗೆ ಅವಿರ್ಭಾಗವನ್ನಾಗಿ ಮಾಡುವೆನು. ಶಿರನಾಗು ದಕ್ಷ, ಸ್ತಬ್ಧರಾಗು ವೀರಭದ್ರ. ದಿಗ್ದರ್ಶಕ್ಕೆ ಧರ್ಮಕ್ಕೆ ವಿರೋಧವಾಗಿ ನಾಸಿಕತ್ವ ಕೋಪದಲ್ಲಿ ಮುಳುಗಿರುವ ನಿನ್ನ ಗರ್ಭದ ಬೇರನ್ನು ಕಿತ್ತೆಸಲು ಬಂದಿರುವ ವೀರಜ್ಞನಿಗೆ ಯಜ್ಞದ ಅವಿರ್ಭಾಗವನ್ನು ಒಪ್ಪಿಸಿವೆಯೋ ಇಲ್ಲ ಸಮಯವನ್ನು ಕೇಳಿವೆಯೋ? ಭಲೆ ವೀರಭದ್ರ, ಈ ರಾಜ್ಞಿ ಎಂಬುದು ನಿನ್ನ ಪೊಳ್ಳು ಪೋರ್ಸಲ್ಲೇ ವ್ಯರ್ಥವಾಗುತ್ತದೆ. ಕಾಲ ಭೈರವ್ಯ ಪರಬಾಂಡುದೊಳ್ ತಿರುದುಂಬುವ ವರ ಭಿಕ್ಷುಕನ ಪುತ್ರ, ಆಹ್ವಾನವಿಲ್ಲದೆ ನಾಯಿಯಂತೆ ಬಂದು ಚೀರಾಡುತ್ತಿರುವೆ. ನೀನ್ಯಾರು ಕುಮಾರ? ನಿನ್ನ ನಾಲಿಗೆಯನ್ನು ಸೀಳಿ ಬಿಡುವೆನು. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಿರುವ ಶೌಚಾರಿಯಾಗಿರುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತ ದೈವದ್ರೋಹಿ ಆಹ್ವಾನ ನನಗೆ ಬೇಕಿಲ್ಲ. ನನ್ನ ನಾಲಿಗೆಯನ್ನು ಸೀಳುವ ಮೊದಲು ನಿನ್ನ ರುಂಡವನ್ನು ಉಳಿಸಿಕೋ. ಭಲೆ ವೀರಭದ್ರ, ಕಾಲರುದ್ರನನ್ನು ನನ್ನ ಯಜ್ಞದ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆಲ್ಲ ಮಾಡಲು ಹೊರಟಿರುವ ಈ ಭಯಂಕರ ಯಜ್ಞದಲ್ಲಿ ಉಳಿವೇ ಇಲ್ಲದ ಇರುವಾಗ ನಿನಗೆ ಆಹ್ವಾನ ಬೇರೆ ಬೇಕೋ? ದಕ್ಷ, ಉಳಿಯುವುದು ಅಳಿಯುವುದು ಕರ್ತವ್ಯದ ಕೊನೆಯಲ್ಲಿ. ದಿಗ್ದರ್ಶಕ ಗರ್ಭಸುತಿಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರ, ಹಿಂದಿರುಗು. ನಿನ್ನ ಮುತ್ತುವಿನ ಗಾಂಟಕದ ಶಬ್ದವು ಆಲಿಸುತ್ತಿರುವುದು ಈ ಕಾಲರುದ್ರನ ಪುತ್ರನ ಕನ್ನಡಿಯಂತೆ ಇರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಆಹುತಿಯಾಗಬೇಡ. ಬೆಲೆ ವೀರೇಶ, ಈ ದಕ್ಷ ಬಾಬನ ಕೋಪನಾಕಕ್ಕೆ ಎದುರಂತೂ ನಿಲ್ಲು. ನಿಲ್ಲು. ಪರಮೇಶ್ವರ ಪ್ರತ್ಯಕ್ಷವಾಗಿ ಬರಬೇಕು. ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸವು ಎಲ್ಲಿ? ಪರಮೇಶ್ವರ, ನನ್ನ 32 ಆಯುಧದ ರಭಸಕ್ಕೆ ಸಿಕ್ಕಿದ ಶಿರವು ಆಹುತಿ ಆಯಿತು. ಅಗ್ನಿಕೊಂಡಕ್ಕೆ ಬಿದ್ದು ಆಹುತಿ ಆಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ವೀರೇಶ. ಯಜ್ಞದ ಪೂರ್ಣದ ಆಹುತಿಗಾಗಿ ತಂದಿ ಕಟ್ಟಿರುವ ಮೇಷದ ಶಿರಸವನ್ನು ಕಡಿದು ತಂದು ದಕ್ಷರ ಶಿರಕವನ್ನು ಸ್ಥಾಪನವನ್ನು ಮಾಡುವ ಬ್ರಹ್ಮದೇವ. ಆಗಬಹುದು.
ಅಷ್ಟೇ ಹಂಗೆ ಇಟ್ಕೋ ಇಟ್ಕೋ ನೀನು ವಿಷ್ಣು ಸದಾಶಿವದೇವ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡುತ್ತೇನೆಂದು ನಮ್ಮನ್ನು ಕರೆಸಿ ಮೋಸದಿಂದ ನಮ್ಮನ್ನು ಕರೆಸಿ ದಾಕ್ಷಾಯಿಣಿಯ ಪರಿಭವಕ್ಕೆ ಕಾರಣರಾದ ನಮ್ಮನ್ನು ಮನ್ನಿಸಬೇಕೆಂದು ಬೇಡುವೆನು. ಇಷ್ಟು ಬ್ರಹ್ಮದೇವತೆಗಳೇ, ನಿಮಗೆ ಅಭಯನ್ನು ಇಟ್ಟಿರುವೆನು. ಇನ್ನು ಮುಂದೆ ಸುಖಿಯಾಗಿರಿ, ನಿಮಗೆ ಅಭಯನ್ನು ಇಟ್ಟಿರುವೆನು. ಈ ದುಷ್ಕರವೆಂಬ ದಕ್ಷ ಯಜ್ಞವನ್ನು ಪ್ರತಿಷ್ಠಾಪನೆ ಮಾಡಿದ ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡಬೇಕೆಂದು ಬೇಡುವೆನು. ದಕ್ಷ ಬ್ರಹ್ಮ, ನೀನು ಇನ್ನು ಪುನಃ ಜೀವ ಹೊಂದಿ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಖ್ಯಾತನಾಗು. ಹೇ ಜಗದೀಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿ. ಭೃಗು ಋಷಿ, ಇನ್ನು ಮೇಲಾದರೂ ಯೋಗೇಶ್ವರನಾದನು ರಾಜಸ ಗುಣದಿಂದ ನಡೆಯಬಾರದೆಂಬುದು ನಡೆದು ಸುಖಿಯಾಗು. ಸದಾ ಜಗದೀಶ್ವರ, ಸಪ್ತ ಕೋಟಿ ದೇವತೆಗಳಿಂದ ಕೂಡಿದ ಈ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮಖಧ್ವಂಸಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮೆಲ್ಲರನ್ನು ಕಾಪಾಡಬೇಕೆಂದು ಬೇಡುವೆನು. ನಿಮ್ಮೆಲ್ಲರಿಗೂ ಶುಭವಾಗಲಿ. ನಿಮ್ಮೆಲ್ಲರಿಗೂ ಅಭಯನ್ನು ಇಟ್ಟಿರುವೆ. ಇಲ್ಲ ಆಯ್ತಾ ಬಿಡಿ. ಇಲ್ಲ ಭವವೇದ ಸಾರ ಸದಾ ನಿರ್ಮಕಾರ ಭವವೇದ ಸಾರ ಸದಾ ನಿರ್ಮಕಾರ ನಮೋ ಲೋಕಪಾಲ ನಮೋ ಲಾದಲೋಲ ನಮೋ ಲೋಕಪಾಲ ನಮೋ ಲಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ದೇವ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುನಾಥ ಕಾಶಿ ವಿಶ್ವನಾಥ ದಯ ಸಿಂಧುನಾಥ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ದೇವ ನಮೋ ಭೂತನಾಥ ಸಾಂಬ ಜೈ ನಮ ಪಾರ್ವತಿ ಹರ ಹರ ಮಹಾದೇವ ಅಲಟ್ ನಿರಂಜನ ಗುರು ಮಲ್ಲೇಶ ಮಹಾಪ್ರಭು
ಶ್ರೀಮನ್ನಿರಂಜನ ವಿಶೇಷ ಮಹಾಸ್ವಾಮಿ ಪಾದಕ್ಕೆ ಜೈ ಪರ ಬಸವಾದಿ ಪ್ರಮುಖರ ಪಾದಕ್ಕೆ ಜೈ ಜೈ